ಎಸ್ ವೀಕ್ಷಕರೇ, ವಿ ಐ ಪಿ ಲಾಂಚ್ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮೊಂದಿಗೆ ಸ್ಟುಡಿಯೋಲಿದ್ದಾರೆ ಈ ನಾಡಿನ ಅತಿ ಶ್ರೇಷ್ಠ ಅರ್ಥತಜ್ಞರು ಅಂತಲೇ ಹೇಳ್ಬೋದು. ನಮ್ಮ ಇನ್ಫೋಸಿಸ್ಸಿನ ಮಾಜಿ ಸಿ ಎಫ್ ಒ ಅವರು, ಅದೇ ರೀತಿ ಮಣಿಪಾಲ್ ಗ್ಲೋಬಲ್ನ ಚೇರ್ಮನ್ ಆಗಿರುವಂಥ ಪದ್ಮಶ್ರೀ ಟಿ ವಿ ಮೋಹನ್ ದಾಸ್ ಪೈ ಅವರು, ಸರ್ ತಮಗೆ ಸ್ವಾಗತ. ಥ್ಯಾಂಕ್ ಯು, ನಮಸ್ಕಾರ. ಇತ್ತೀಚೆಗೆ ತಾವು ಸುದ್ದಿಯಲ್ಲಿದ್ದೀರಿ. ನಿನ್ನೆ ತಾನೇ ಪೇಪರ್ ಓದಿದಾಗ ಒಂದು ಆಘಾತಕಾರ ವಿಚಾರ ಬಂತು. 20 ಕೋಟಿ ಜನರಿಗೆ ಇನ್ನು 9 ವರ್ಷದಲ್ಲಿ ಕೆಲಸ ಇಲ್ಲದೇ ಇರುವಂಥ ಸಿಚುವೇಶನ್ ಬರುತ್ತೆ ಅಂತೇಳಿ, ಏನು ಹೇಳಿಕ್ ಇಷ್ಟಪಡ್ತೀರಿ ಆ ಬಗ್ಗೆ ಸರ್? ನೋಡಿ, ನಾವು ಪಾಪ್ಯುಲೇಷನ್ ಗ್ರೋತ್ ನಂಬರ್ಸ್ ಎಲ್ಲ ನೋಡಿದ್ರೆ ಹಿಂದಿನ 30 ವರ್ಷದಿಂದ ವರ್ಷಕ್ಕೆ 1.5 ಕೋಟಿ ಮಕ್ಕಳು ಹುಟ್ಟಿದ್ದಾರೆ ನಮ್ಮ ಭಾರತ ದೇಶದಲ್ಲಿ. ಅದರಲ್ಲಿ ವರ್ಷಕ್ಕೆ 10 ಲಕ್ಷ ಮಕ್ಕಳು 5ನೇ ವರ್ಷ ಆಗ ಮುಂಚೆನೆ ಸತ್ತೋಗ್ಬಿಡ್ತಾರೆ. ಇನ್ಫ್ಯಾಂಟ್ ಮೊರ್ಟಾಲಿಟಿ ಅಂತ ಹೇಳ್ತಾರೆ. ಎಸ್, ಒಂದು 2.2 ಕೋಟಿ 40 ಲಕ್ಷ ಮಕ್ಕಳು ವರ್ಷಕ್ಕೆ 21 ವಯಸ್ಸಾಗ್ಬಿಟ್ಟು ಅವರು ಮುಂದೆ ಬರ್ತಾರೆ. ಅದರಲ್ಲಿ ಏನೋ ಒಂದು 60 ಲಕ್ಷ ಕಾಲೇಜಿಂದ ಮುಂದೆ ಬರ್ತಾರೆ. ಎಸ್, ಇವತ್ತು ಭಾರತದಲ್ಲಿ ರೈಟ್ಸ್, ಅಂದರೆ ನಮ್ಮದು ಜಿ ಡಿ ಪಿ ಕಾಂಪೋಸಿಷನ್ ನೋಡಿದ್ರೆ 52% ಆಫ್ ಅವರ್ ಪಾಪ್ಯುಲೇಷನ್ ಅವರು ಅಗ್ರಿಕಲ್ಚರಲ್ಲಿ ಡಿಪೆಂಡ್ ಆಗ್ತಾರೆ. ಬ್ಯಾಲೆನ್ಸ್ 48% ಅವರು ಇಂಡಸ್ಟ್ರಿ ಮತ್ತು ಸರ್ವಿಸಸಲ್ಲಿ ಡಿಪೆಂಡ್ ಆಗ್ತಾರೆ. ಇವಾಗ ನಾನು ಆಲೋಚನೆ ಏನು ಮಾಡ್ತೀನಂದರೆ, ಇದು 2.40 ಕೋಟಿ ಅಂದರೆ 24 ಕೋಟಿ ಜನರು 21 ವರ್ಷದಿಂದ 31 ವರ್ಷದಲ್ಲಿ 10 ವರ್ಷದಲ್ಲಿ 30% ಅವರು ಮದುವೆ ಆಗಿಬಿಟ್ಟು ಆಚೆ ಹೋಗ್ತಾರೋ ಇಲ್ಲಾದರೆ ಅಗ್ರಿಕಲ್ಚರ್ ಹೋಗ್ತಾರೋ ಏನೋ ಮಾಡ್ತಾರೆ. ನಮ್ಮದು ಪಾಪ್ಯುಲೇಷನಲ್ಲಿ 52% ಅಗ್ರಿಕಲ್ಚರ್ ಹೋಗೋ ಬದಲು 30% ನಾನು ಹೇಳ್ತೀನಿ, ಯಾಕಂದರೆ ಇವತ್ತು ರೈತರ ಮಕ್ಕಳು ಯಾರು ರೈತರಾಗ್ಲಿಕ್ಕೆ ಇಷ್ಟ ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲ. ಅಂದರೆ 70% ಎಲ್ಲ ಆಚೆ ಬರ್ತದೆ. ಅಂದರೆ 18 ಕೋಟಿ ಯುವಕರು 21 ವರ್ಷದಿಂದ 31 ವರ್ಷದಲ್ಲಿ ಅವರಿಗೆ ಕೆಲಸ ಬೇಕು, ಯಾವುದು ದೊಡ್ಡ ಕೆಲಸನ ಚಿಕ್ಕ ಕೆಲಸ ಬೇಕು. ಇದೆಲ್ಲ ಡೇಟಾ ನೋಡಿದ್ರೆ ಏನೋ ಒಂದು ವರ್ಷಕ್ಕೆ 50 ಲಕ್ಷ ಅಂದರೆ 10 ವರ್ಷದಲ್ಲಿ 5 ಕೋಟಿ 6 ಕೋಟಿ ಅವರಿಗೆ ಕೆಲಸ ಸಿಗತ್ತೆ. ಭಾರತ ಉಳಿದವರಿಗೆ ಕೆಲಸ ಸಿಗಲ್ಲ. ಅಂದರೆ 10 ಕೋಟಿ ಜನರಿಗೆ ಏನೋ ಒಂದು ಪುಟಾಣಿ ಚಿಕ್ಕ ಕೆಲಸ ಸಿಕ್ಕತ್ತೆ, ಚಿಕ್ಕ ಕೆಲಸ ಸಿಕ್ಕತ್ತೆ, ಇಲ್ಲಾದರೆ ಕೆಲಸನೇ ಇಲ್ಲ. ಅದು ಹಿಂದಿನ 10 ವರ್ಷದಲ್ಲಿ ನನ್ನ ಪ್ರಕಾರ ಒಂದು 10 ಕೋಟಿ ಜನರಿಗೆ 21 ವರ್ಷದಿಂದ 31 ವರ್ಷದಲ್ಲಿ ಕೆಲಸ ಇಲ್ಲ, ಇಲ್ಲದೆ ಒಂದು ಚಿಕ್ಕ ಕೆಲಸ ಇದೆ. ಹಿಂದಿನ 10 ವರ್ಷ ನೋಡಿದ್ರು ಮುಂದೇನು ಅದೇ ತರ ಆಗತ್ತೆ. ಯಾಕಂದ್ರೆ 2.5 ಕೋಟಿ ಮಕ್ಕಳು ಹುಟ್ಟೋದು ಅದು ಕಾನ್ಸ್ಟೆಂಟ್ ಆಗಿರುತ್ತೆ. ಪಾಪ್ಯುಲೇಷನ್ ಸ್ವಲ್ಪ ಪೀಕ್ ಆಗ್ತಾ ಇದೆ, ಅಂದ್ರೆ ಇನ್ನ ಕೆಳಗೆ ಬರ್ತಾ ಇಲ್ಲ, ಅದೇ ಪಾಪ್ಯುಲೇಷನ್ ಪೀಕ್ ಆಗ್ತಾ ಇದೆ. ಇವಾಗ ಏನಾಗಿದೆ ಅಂದ್ರೆ, ಇವಾಗ ಸ್ಥಿತಿಯಲ್ಲಿ ವಿಶ್ವದಲ್ಲೇ ಆಟೋಮೇಷನ್ನು, ರೊಬೋಟಿಕ್ಸು, 3D ಪ್ರಿಂಟಿಂಗ್, ಅಟೋನಮಸ್ ಕಾರ್ಸ್ ಎಲ್ಲ ಮುಂದೆ ಬರ್ತಾ ಇದೆ. ಇವಾಗ ಅಮೆರಿಕದಲ್ಲಿ ಅಟೋನಮಸ್ ಕಾರ್ಸ್ ಅಂದರೆ ಕಾರೇ ಸಾಫ್ಟ್ವೇರ್ ಆಗಿಬಿಟ್ಟು ಅದೇ ಮುಂದೆ ಹೋಗುತ್ತೆ. ನೀವು ಕಾರಿಗೆ ನಿಮ್ಮ ಮೊಬೈಲ್ ಫೋನಲ್ಲಿ ಕರಿಬೋದು, ಡ್ರೈವರ್ ಬೇಕಾಗಿಲ್ಲ. ಇದು ಲಾರಿಗಳಿಗೆ ಡ್ರೈವರ್ಸ್ ಎಲ್ಲ ಬೇಕಾಗಿಲ್ಲ. ಆ ಥರ ಆಗ್ತಾ ಇದೆ. ಬೇರೆ ಫ್ಯಾಕ್ಟ್ರೀಸ್ ಎಲ್ಲ ಆಟೋಮೇಷನ್ ಆಗ್ತಾ ಇದ್ರೆ, ಇವಾಗ ಏನಾದರೂ 2-wheeler ಫ್ಯಾಕ್ಟ್ರಿ, ಕಾರ್ ಫ್ಯಾಕ್ಟ್ರಿ ಹೋದ್ರೆ ಎಲ್ಲ ರೊಬೋಟಿಕ್ಸ್ ಆಗಿಬಿಟ್ಟು ಯಾರು ಕೆಲಸ ಮಾಡ್ತಾರೆ. ಹೌದು, ಹಿಂದಿನ 15 ವರ್ಷದಲ್ಲಿ ನೀವು ಬ್ಯಾಂಕಿನ ಅಸೆಟ್ ಲಯಬಿಲಿಟೀಸ್ ನೋಡಿದ್ರೆ 10 ವರ್ಷ 10 ಟೈಮ್ಸು ಇಲ್ಲದೆ 15 ಟೈಮ್ಸು ಬ್ಯಾಂಕಿನ ಡಿಪಾಸಿಟ್ಸು ಮತ್ತು ಎಲ್ಲ ಲಯಬಿಲಿಟೀಸ್ ಮೇಲೋಗಿದೆ. ಅದು ಎಂಪ್ಲಾಯ್ಮೆಂಟ್ ಹೋಗಿದ್ದು 5% ಮಾತ್ರ 5% 15 ವರ್ಷದಲ್ಲಿ. ಇದೇನು ಜಾಸ್ತಿ ಇಲ್ಲ. ಅಂದರೆ ಆಟೋಮೇಷನ್ ಆಗ್ತಾ ಇದ್ರೆ ಒಳ್ಳೆ ಕೆಲಸ ಏನು ಜನರಿಗಿದೆಯೋ ಬರ್ತಾ ಇಲ್ಲ. ಕಾಲೇಜಿಂದ ಯಾರು ಬರ್ತಾ ಇದ್ದಾರೋ ಜಾಸ್ತಿ ಆಗ್ತಾ ಇದೆ. ಇವಾಗ ಶಾಲೆಯಿಂದ ಇವಾಗ ಮಕ್ಕಳು ಎಲ್ಲ ಮಕ್ಕಳು ಶಾಲೆಗೆ ಹೋಗ್ತಾರೆ. 10ನೇ ಕ್ಲಾಸಲ್ಲಿ ಭಾರತದಲ್ಲಿ ಒಂದು 2.40 ಕೋಟಿ ಮಕ್ಕಳು ಏನಾದರೂ ಹೋದರೆ ಏನೋ ಒಂದು 70% ಮಾತ್ರ 10th ಸ್ಟ್ಯಾಂಡರ್ಡ್ ಇದು ಕ್ಲೋಸ್ ಮಾಡ್ತಾರೆ. ಪಾಸ್ ಅಂತಲ್ಲ, ಅದು ಫಿನಿಶ್ ಮಾಡ್ತಾರೆ. ಅದರಲ್ಲಿ 70% ಪಾಸ್ ಆಗ್ತಾರೆ, 50%ಟೇ ಪಾಸ್ ಆಗೋದು. ಅದರಲ್ಲಿ 25% ಕಾಲೇಜಿಂದ ಬರ್ತಾರೆ. ಅಂದರೆ ವೇಸ್ಟೇಜು ಇದೆ. ಇವ್ರಿಗೆಲ್ಲ ಅನ್ಸ್ಕಿಲ್ ಲೇಬರ್ ಬೇಕು, ಇಲ್ಲ ಸ್ವಲ್ಪ ಸ್ಕಿಲ್ ಇರಬೇಕು. ಆ ಸ್ಕಿಲ್ಲೆಲ್ಲ ಆಟೋಮೇಷನ್ ಆಗ್ತಾ ಇದೆ. ಅದಕ್ಕೆ ನಾನು ಹೇಳಿದೆ ಏನಂದರೆ, ಇನ್ನೂ 10 ವರ್ಷದಲ್ಲಿ 2025 ಒಳಗೆ 20 ಕೋಟಿ ಜನರು 21 ವರ್ಷದಿಂದ 41 ವರ್ಷದಲ್ಲಿ ಅವ್ರಿಗೆ ಕೆಲಸ ಇರಲ್ಲ, ಇಲ್ಲಾದ್ರೆ ಒಂದು ಚೋಟ ಮೋಟ ಕೆಲಸ ಇರುತ್ತೆ, ಒಂದು ಒಳ್ಳೆ ಕೆಲಸ ಸಿಕ್ಕಲ್ಲ. ಸರ್, ಅದಕ್ಕೆ ಇದನ್ನ ಇಂಪ್ಯಾಕ್ಟ್ ಏನಂದ್ರೆ, ಗುಜ್ಜರ್ ಅವರು, ಜಾಟ್ ಅವರು, ಪಟೇಲ್ ಅವರು, ಗುಜರಾತ್ ರಿಸರ್ವೇಶನ್ ಅಂತೇಳಿ, ಮರಾಠ ಅವರು,
ಮತ್ತು ಕಾಮಗಳು ಇದು ಆಂಧ್ರ ಪ್ರದೇಶ ಎಲ್ಲ ಕಡೆ ಬಂದ್ಬಿಟ್ಟು ರಿಸರ್ವೇಷನ್ ಬೇಕು, ಸರ್ಕಾರ ಕೆಲಸ ಬೇಕು ಅಂತ ಅಜಿಟೇಷನ್ ಮಾಡ್ತಾ ಇದ್ದಾರೆ. ಶ್ರೀನಗರಲ್ಲಿ 1.5 ಲಕ್ಷ ಮಕ್ಕಳಿಗೆ ಕೆಲಸ ಇಲ್ಲ, ಅದೇ ಕಲ್ಬಿಡ್ತಾರೆ. ಅದೆಲ್ಲ ಆಗದು. ಈಸ್ಟಲ್ಲಿ ಮಾವೇಶ್ ಇದೆಲ್ಲ, ಅದು ಆ ಥರನೇ ಕೆಲಸ ಇರೋದೇ ಆಗೋದು. ಅಂದ್ರೆ ನಮ್ಮ ಎಕಾನಮಿ 10% ಆದ್ರೇನೆ ಬರೋದು. ಮೋದಿ ಅವರು ನಮ್ಮ ದೇಶದ ಹಲವಾರು ಸಮಸ್ಯೆಗಳಿಗೆ ಕಾರಣ ಕೆಲಸ ಇಲ್ಲದೆ ಅನ್ಎಂಪ್ಲಾಯ್ಮೆಂಟ್. ಅನ್ಎಂಪ್ಲಾಯ್ಮೆಂಟ್ ಬೇರೋಜ್ಗಾರಿ, ಬೇರೋಜ್ಗಾರಿ, ಅದೇ ಅನ್ಎಂಪ್ಲಾಯ್ಮೆಂಟ್. ಇದು ಸ್ಥಿತಿ ಇನ್ನ ಜಾಸ್ತಿ ಆಗ್ತದೆ. ಆಮೇಲೆ ಇನ್ನೊಂದು ವಿಷಯ ಏನಂದ್ರೆ, ಮಹಾರಾಷ್ಟ್ರ, ಆಂಧ್ರಪ್ರದೇಶ್, ಕರ್ನಾಟಕ, ಕೇರಳ, ತೆಲಂಗಾಣ, ಅಲ್ಲಿ ಪಾಪ್ಯುಲೇಷನ್ 1971 ಅಲ್ಲಿ ಭಾರತದ 30% ಆಗಿತ್ತು. ಇವಾಗ 2011 25% ಆಗ್ಬಿಟ್ಟಿದೆ. ಅಂದ್ರೆ ಈ ಏರಿಯಾ ಸೌತ್ ಇಂಡಿಯಾದಲ್ಲಿ ಪಾಪ್ಯುಲೇಷನ್ ಗ್ರೋತ್ ರೇಟ್ ಕಮ್ಮಿ ಇದೆ. ನಾರ್ತ್ ಇಂಡಿಯಾ ಇಲ್ಲಾದ್ರೆ ಯುಪಿ, ಬಿಹಾರ್, ರಾಜಸ್ಥಾನ್, ಮಧ್ಯಪ್ರದೇಶ್, ವೆಸ್ಟ್ ಬೆಂಗಾಲ್ ಅಲ್ಲಿ ಪಾಪ್ಯುಲೇಷನ್ ಸ್ವಲ್ಪ ಜಾಸ್ತಿ ಆಗಿದೆ. ವೆಸ್ಟ್ ಬೆಂಗಾಲ್ ಕಮ್ಮಿ ಆಗ್ತಾ ಇದೆ, ಈ ಕಡೆ ಸ್ವಲ್ಪ ಜಾಸ್ತಿ ಇದೆ. ಅಲ್ಲಿ ಎಜುಕೇಶನ್ ಚೆನ್ನಾಗಿಲ್ಲ, ಸ್ಕಿಲ್ ಡೆವಲಪ್ಮೆಂಟ್ ಚೆನ್ನಾಗಿಲ್ಲ, ಇಂಡಸ್ಟ್ರಿ ಜಾಸ್ತಿ ಇಲ್ಲ. ಎಲ್ಲಿ ಇಂಡಸ್ಟ್ರಿ ಬೇಕೋ ಕೆಲಸ ಅಲ್ಲಿ ಬರ್ತಲ್ಲ, ಸೌತ್ ಅಲ್ಲಿ ಬರ್ತಾ ಇದೆ. ಸೌತ್ ಅಲ್ಲಿ ಸ್ವಲ್ಪ ಜಾಸ್ತಿ ಕೆಲಸ ಸಿಗ್ತಾ ಇದೆ ಮಕ್ಕಳಿಗೆ, ಅದೇ ಮಿಡ್ಲ್ ಇಂಡಿಯಾ ಸಿಗ್ತಾ ಇಲ್ಲ, ಅವರೆಲ್ಲ ಇಲ್ಲಿ ಬರ್ತಾ ಇದಾರೆ. ನೀವು ಕೇರಳ ಪಾಪ್ಯುಲೇಷನ್ ನೋಡಿದ್ರೆ 2001 ವರ್ಗೂ ಸೆನ್ಸಸ್ ಫಿಗರ್ಸ್ ಎಲ್ಲ ನೋಡಿದ್ರೆ, ಇದೆಲ್ಲ ಭಾರತ ಸರ್ಕಾರ ಫಿಗರ್ಸ್, ನೀವೆಲ್ಲ ಚೆಕ್ ಮಾಡ್ಬೋದು. ಅಲ್ಲಿ ನೋಡಿದ್ರೆ 10 ವರ್ಷದಲ್ಲಿ ಪಾಪ್ಯುಲೇಷನ್ ಇನ್ಕ್ರೀಸ್ ಆಗಿದ್ದು 5%. ಮತ್ತೆ ನಮ್ಮ ಫ್ರೆಂಡ್ ಮನೀಶ್ ಸಬರ್ವಾರ್ ಹೇಳ್ತಾರೆ, ಕೇರಳ ಪಾಪ್ಯುಲೇಷನ್ 9% ಬಿಹಾರಿಂದ ಬಂದಿದ್ದಾರೆ. ಯಾಕಂದ್ರೆ ಬಿಹಾರಿಂದ ಮೈಗ್ರೇಟ್ ಆಗಿದ್ದಾರೆ. ಬಿಹಾರಿಂದ ಕೇರಳ ಬಂದರೆ ಅನ್ಸ್ಕಿಲ್ಡ್ ಲೇಬರ್ಗೆ 750 ರೂಪಾಯಿ ಕೊಡ್ತಾರೆ, ಸ್ಕಿಲ್ಡ್ ಲೇಬರ್ಗೆ 1,000 ರೂಪಾಯಿ ಕೊಡ್ತಾರೆ. ಅವ್ರಿಗೆಲ್ಲ ಇದು ದುಬೈ ಥರ ಆಗಿಬಿಟ್ಟಿದೆ. ಇವರು ಕೇರಳದಿಂದ ದುಬೈಗೆ ಹೋಗ್ಬಿಟ್ಟು 45 ಡಿಗ್ರೀಸ್ ಹೀಟಲ್ಲಿ ದಿನಕ್ಕೆ 1,000 ರೂಪಾಯಿ ಸಿಗ್ಬೋದು ಅವ್ರಿಗೆ. ಅಷ್ಟೇನು ಜಾಸ್ತಿ ಇಲ್ಲ. ಇಲ್ಲಿ ಇವ್ರು ಬಂದ್ಬಿಟ್ಟು ಮಾಡ್ತಾರೆ. ಅವ್ರದ್ದು ಚೌತ್ ಅಂತ ಒಂದು ಫೆಸ್ಟಿವಲ್ ಇದೆ. ಆ ಫೆಸ್ಟಿವಲ್ ಎಲ್ಲರೂ ಆಚೆ ಹೋಗ್ತಾರೆ. ಅದಕ್ಕೆ ನೀವು ಕೇರಳಗೆ ಹೋಗ್ಬಿಟ್ರೆ ಇವತ್ತು ಜಾಸ್ತಿ ಜನ ನೋಡ್ತೀರಾ. ಮತ್ತೆ ನಾರ್ತ್ ಈಸ್ಟಿಂದ ಭಾರತದ ಬೇರೆ ಬೇರೆ ಯಾವ್ದು ದೊಡ್ಡ ಊರದ ಇದೆಯೋ, ವರ್ಷಕ್ಕೊಂದು 25,000 ಇದು ಯಂಗ್ ಗರ್ಲ್ಸು ಬಂದ್ಬಿಟ್ಟು ಇಲ್ಲಿ ಹೋಟೆಲ್ ಇಂಡಸ್ಟ್ರಿಯಲ್ಲಿ ಸರ್ವಿಸ್ ಕೆಲಸ ಮಾಡ್ತಾರೆ. ಇಲ್ಲೊಂದು ಸ್ವಲ್ಪ ರೆಸ್ಟೋರೆಂಟ್ ಹೋಗಿದ್ರೆ ನಾರ್ತ್ ಈಸ್ಟ್ ಇಂದ ಬಂದಿದ್ದಾರೆ, ಅಸ್ಸಾಮಿಂದ ಬರ್ತಾರೆ. ಬಟ್ ಒಂದು 5 ವರ್ಷದಲ್ಲಿ 1,25,000 ಏನೋ ಆಚೆ ಹೋಗಿದ್ದಾರೆ. ಇದು ಇವರು ಯುವಕರು ಹೆಂಗಸರು ಹೋದ್ರೆ ಹುಡುಗರು ವಾಪಸ್ ಹುಡುಗರು ಅವರಿಂದನೇ ಬರ್ತಾರೆ, ಹುಡುಗರು ಬರ್ತಾ ಇದ್ದಾರೆ. ಅಂದ್ರೆ 10 ವರ್ಷದಲ್ಲಿ ಅಲ್ಲಿ ಪಾಪ್ಯುಲೇಷನ್ ಸ್ವಲ್ಪ ಕಮ್ಮಿ ಆಗ್ಬಿಡ್ತದೆ. ಇದು ಇಂಟರ್ನಲ್ ಮೈಗ್ರೇಷನ್, ಏನೋ ಒಂದು 10 ಕೋಟಿ ಜನ ಇಂಟರ್ನಲ್ ಮೈಗ್ರೇಷನ್ ಹೋಗ್ತಾ ಇದಾರೆ ಅಂತ ಫಿಕ್ಕಿ ಅವರು ಹೇಳ್ತಾರೆ. ಇದೆಲ್ಲ ನೋಡಿಬಿಟ್ರೆ ದೇಶದ ದೊಡ್ಡ ಸಮಸ್ಯೆ ಅಂದ್ರೆ ಬೇರೋಜ್ಗಾರಿ, ಅನ್ಎಂಪ್ಲಾಯ್ಮೆಂಟ್. ಅದಕ್ಕೆ ಸರ್ಕಾರ ಇವಾಗ ಅನ್ಎಂಪ್ಲಾಯ್ಮೆಂಟ್ ಟ್ಯಾಕಲ್ ಮಾಡ್ಬೇಕಾದ್ರೆ ಗ್ರೋತ್ ಬೇಕು. 9% 10% ಗ್ರೋತ್ ಬೇಕು, 7% ಏನಾಗಲ್ಲ. ಚೈನಾ 1978 ಇಂದ 2015 ವರ್ಗೂ 9.9% ಪರ್ ಇಯರ್ ಚೈನಾದ ಗ್ರೋತ್ ಇದೆ. ಆವರೇಜ್ ಗ್ರೋತ್ 9.9% ಅಂದ್ರೆ ಒಂದು 660 ಕೋಟಿ ಜನರಿಗೆ ಪಾವರ್ಟಿಯಿಂದ ಮೇಲ್ ತಗೊಂಡ್ಬಂದಿದ್ದಾರೆ 1978 ಇಂದ 2001 ವರ್ಗೂ ಒಳಗೆ. ಅದಕ್ಕೆ ಇವಾಗ ನಮ್ಮ ದೇಶದಲ್ಲಿ ನೋಡಿದ್ರೆ ಪಾರ್ಲಿಮೆಂಟು ಬಂದಾಗ್ಬಿಟ್ಟಿದೆ, ಅಪೋಸಿಷನ್ ಗಲಾಟೆ ಮಾಡ್ತಾ ಇದಾರೆ. ಎಲ್ಲರೂ ನಮ್ಮ ಕರ್ನಾಟಕದಲ್ಲಿ ನೋಡಿದ್ರೆ ನಮ್ಮ ಚೀಫ್ ಮಿನಿಸ್ಟರ್ ಅವರು ಎಲ್ಲರಿಗೂ ಸಬ್ಸಿಡಿ ಕೊಡೋ ಬದಲು ಸಬ್ಸಿಡಿನೇ ಕೊಡ್ತಾರೆ. ಇದು ಇನ್ವೆಸ್ಟ್ಮೆಂಟ್ ಜಾಸ್ತಿ ಅವ್ರಿಗೆ, ಇದು ಜ್ಞಾನ ಇಲ್ಲ, ಇದು ಫೋಕಸ್ ಇಲ್ಲ. ಇದು ಡೆವಲಪ್ಮೆಂಟ್ ಮಾಡಬೇಕು, ಮಕ್ಕಳಿಗೆ ಓದಿಸ್ಬೇಕು ಅಂತ. ಕರ್ನಾಟಕದಲ್ಲಿ 30% 18-23 ವರ್ಷದಲ್ಲಿ ಕಾಲೇಜ್ ಹೋಗ್ತಾರೆ. ತಮಿಳ್ನಾಡು 45% ಹೋಗ್ತಾ ಇದ್ದಾರೆ. ಅದು ಕಮ್ಮಿ ಇದೆ. ನಾವು ನಾಲೆಜ್ ಕಮಿಷನ್ ರಿಪೋರ್ಟ್ ಕೊಟ್ಟಿದ್ದೀವಿ, ಡೇಟಾ ಎಲ್ಲ ಕೊಟ್ಟಿದ್ದೀವಿ. ಅಂದ್ರೆ ಎಲ್ಲಾ ಚೀಫ್ ಮಿನಿಸ್ಟರ್ಗೂ ಕೆಲಸ ಜನರಿಗೆ ಕೊಡಬೇಕು, ಅದಕ್ಕೆ ಏನು ಮಾಡಬೇಕು, ಇನ್ಫ್ರಾಸ್ಟ್ರಕ್ಚರ್ ಮಾಡಬೇಕು, ಡೆವಲಪ್ಮೆಂಟ್ ಮಾಡಬೇಕು, ಇಂಡಸ್ಟ್ರಿ ಮಾಡಬೇಕು, ಕರಪ್ಷನ್ ಕಮ್ಮಿ ಆಗಬೇಕು, ಅದೇ ಮಾಡಬೇಕು. ಅದು ಮಾಡೋ ಬದಲು ಕರಪ್ಷನ್ ಎಲ್ಲ ಕಡೆ ಜಾಸ್ತಿ ಆಗ್ತದೆ. ದೆಲ್ಲಿಲಿ ಸ್ವಲ್ಪ ಕಮ್ಮಿ ಆಗಿದೆ, ಮೋದಿ ಅವರೇನು ಮಾಡಿದ್ದಾರೆ. ಇದು ಜಗಳ, ಪೊಲಿಟಿಕಲ್ ಜಗಳ ಮಾಡ್ತಾ ಇದ್ದಾರೆ ಕ್ಯಾಸ್ಟ್ ಮೇಲೆ, ಇದ ಮೇಲೆ. ಆದರೆ ಕರ್ನಾಟಕದಲ್ಲಿ ಇದು ಮಿಲ್ಕಿಗೆ 1 ರೂಪಾಯಿ ಸಿದ್ದರಾಮಯ್ಯ ಜಾಸ್ತಿ ಮಾಡಿದ್ರು. ಅದು ಮಾಡಿಬಿಟ್ಟು ಏನು ಯೂಸ್ ಇಲ್ಲ. ಮಕ್ಕಳಿಗೆ ಕೆಲಸ ಬೇಕು. 1 ರೂಪಾಯಿಗೆ ಅಕ್ಕಿ ಕೊಟ್ಟರು, 1 ರೂಪಾಯಿ ಅಕ್ಕಿ ಕೊಟ್ಟು ಇದೆಲ್ಲ ಕೊಟ್ಬಿಟ್ಟು 20,000 ಕೋಟಿ ವರ್ಷಕ್ಕೆ ಖರ್ಚು ಮಾಡ್ತಾರೆ ಸಬ್ಸಿಡಿ ಕರ್ನಾಟಕದಲ್ಲಿ. ಅದು ಪವರ್ ಸಬ್ಸಿಡಿ 8,000 ಕೋಟಿ ಆಗ್ಬಿಟ್ಟಿದೆ, ಫುಡ್ ಸಬ್ಸಿಡಿ 4-5,000 ಕೋಟಿ ಆಗ್ಬೇಕು, ಬೇರೆ ಬೇರೆ ಸಬ್ಸಿಡಿ ತಗೊಂಡ್ರೆ 20,000 ರೂಪಾಯಿ ಉದ್ಯೋಗವನ್ನು ಸೃಷ್ಟಿ ಮಾಡಬೇಕು, ಮಕ್ಕಳಿಗೆ ಸ್ವಲ್ಪ ಲೋನ್ಸ್ ಕೊಡಿಸ್ಬೇಕು, ಎಜುಕೇಶನ್ ಕೊಡಬೇಕು. ನಾವೆಲ್ಲರೂ ಒಟ್ಟಿಗೆ ಆಗ್ಬಿಟ್ಟು ಒಂದು ಪೀಡಿ ನಾವು ಸ್ವಲ್ಪ ಕೆಲಸ ಮಾಡಿದ್ರೆ ನಮ್ಮ ಮಕ್ಕಳು ನಮ್ಮ ನೆಕ್ಸ್ಟ್ ಜನರೇಷನ್ ಒಳ್ಳೆ ಆಗುತ್ತೆ ಅಂತ ಹೇಳ್ತೀವಿ. ಇವಾಗ 5-3 ವರ್ಷ ಕಾಂಗ್ರೆಸ್ ಸರ್ಕಾರ ಎಲ್ಲ ದುಡ್ಡು ಡೆವಲಪ್ಮೆಂಟ್ ಜಾಸ್ತಿ ದುಡ್ಡು ಹಾಕಿಲ್ಲ. ಇವಾಗ ಇದು ಸಬ್ಸಿಡಿ ಎಲ್ಲ ಕೊಟ್ಬಿಟ್ಟು ಮಾಡಿದ್ರೆ ಮುಂದೆ ಏನಾಗುತ್ತೆ? ಇನ್ನು 2 ವರ್ಷ ಆದ್ಮೇಲೆ 5 ವರ್ಷ ಕಾಂಗ್ರೆಸ್ ಗೌರ್ಮೆಂಟ್ ಆಗುತ್ತೆ. ಎಲ್ಲರೂ ಕೇಳ್ತಾರೆ ಏನು ಮಾಡಿದಿರ ಅಂತ. ಮೊದಲು 2 ವರ್ಷ ಇಂಡಸ್ಟ್ರಿ ಮಿನಿಸ್ಟರ್ ಇರಲಿಲ್ಲ, ಇವಾಗ ದೇಶಪಾಂಡೆ ಸಾಹೇಬ್ ಬಂದರೆ ಇನ್ನೂ ಒಳ್ಳೆ ಕೆಲಸ ಮಾಡಿ, ಇವಾಗ ಏನೋ ಸಿದ್ದರಾಮಯ್ಯ ಸ್ವಲ್ಪ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ, ಈ ವರ್ಷ ಮಾಡ್ತಾ ಇದ್ದಾರೆ. ಆದರೆ
ಕ್ಯಾಚಪ್ ಮಾಡೋಕ್ಕಾಗಲ್ಲ. ಇನ್ ಎರಡು ಯುವತೆಯನ್ನು ಇನ್ವೆಸ್ಟ್ ಮಾಡಿದ್ರೆ ಇನ್ನೂ ಒಂದು 3 ವರ್ಷ 2 ವರ್ಷ ಬೇಕು ಅದು ಮುಂದೆ ಬರೋಕ್ಕೆ, ಏನಾದ್ರು ಇಂಪ್ಯಾಕ್ಟ್ ಆಗೋಕ್ಕೆ. ಅದಕ್ಕೆ ಫಸ್ಟ್ ಇಯರ್ ಮಾಡಿದ್ರೆ ಮುಂದೆ ವರ್ಷ 4 ನಿಮಿಷ ಬರುತ್ತೆ. ಸರ್, ತಾವು ಇತ್ತೀಚೆಗೆ ಡಿಮಾನಿಟೈಸೇಷನ್ ಬಗ್ಗೆ ತುಂಬ ತೀಕ್ಷ್ಣವಾಗಿ ಮಾತಾಡಿದ್ದೀರಿ, ಒಳ್ಳೆ ಕೆಲಸ ಅಂತಲೂ ಹೇಳಿದ್ದೀರಿ. ಈ ಬಗ್ಗೆ ಸುಮಾರು ಜನ ತಮಗೆ ಅಪೋಸಿಷನ್ನು ಹೇಳಿದ್ದಾರೆ ಅಂತ ಕಾಣ್ತಾ ಇದೆ. ಆದರೆ ಈ ಡಿಮಾನಿಟೈಸೇಷನ್ ಎಂಬುದು ಯಾವ ರೀತಿ ನಮ್ಮ ದೇಶಕ್ಕೆ ಒಳ್ಳೆ ಆಗ್ಬೋದು ಅಂತ ನೋಡಿ ಕಲ್ಪಿಸ್ತಾ ಇದ್ದೀರಿ. ಭಾರತದಲ್ಲಿ ಒಂದು 17,79,000 crore, 17,79,000 crore November 11 RBI ಫಿಗರ್ಸ್ ಅಲ್ಲಿ ಕ್ಯಾಶ್ ಇನ್ ಸರ್ಕ್ಯುಲೇಷನ್ ಇದೆ ಅಂತ ಹೇಳ್ತಾರೆ. ನಮ್ದು ಜಿ ಡಿ ಪಿ ಇರೋದು ಏನೋ ಈ ವರ್ಷ 1,50,00,000 crore. ರೈಟ್, 1,50,00,000 crore, 12% ಆಫ್ ಜಿ ಡಿ ಪಿ ಕ್ಯಾಶ್ ಇನ್ ಸರ್ಕ್ಯುಲೇಷನ್ ಅಂತ ಇದೆ. ಜಪಾನ್ ಬಿಟ್ಟು ಬೇರೆ ಬೇರೆ ದೇಶದಲ್ಲಿ ಅಮೆರಿಕ ಎಲ್ಲ ತಗೊಂಡು 4%, 5%, 6% ಅಂದರೆ ಇಷ್ಟು ದುಡ್ಡು ಕ್ಯಾಶಲ್ಲಿದೆ. ಒಬ್ಬರು ಮಿನಿಸ್ಟರ್ ನಂಗೆ ಹೇಳಿದ್ರು 50 ರೂಪಾಯಿ ಮತ್ತು 100 ರೂಪಾಯಿ ಸರ್ಕ್ಯುಲೇಷನ್, 100 ರೂಪಾಯಿ ಇದೆಲ್ಲ ಅದು ಸರ್ಕ್ಯುಲೇಟ್ 105 ಸಲ ಸರ್ಕ್ಯುಲೇಟ್ ಆಗಿಬಿಟ್ಟು ಆಮೇಲೆ ಅದು ಕೆಟ್ಟಿಗೆ ಹೋಗ್ಬಿಟ್ಟು ಆರ್ ಬಿ ಐಗೆ ಹೋಗುತ್ತೆ. 500 ರೂಪಾಯಿ 1,000 ರೂಪಾಯಿ ರಿಪೋರ್ಟ್ ಪ್ರಕಾರ 4 ಇಲ್ಲದ 5 ಸಲನೇ ಇದು ಸರ್ಕ್ಯುಲೇಟ್ ಆಗುತ್ತೆ. ಅಂದರೆ ಈ ದುಡ್ಡು ಜನರು ಸ್ಟಾಕ್ ಮಾಡ್ತಾ ಇದ್ದಾರೆ. ಯಾರು ಜನರು ಸ್ಟಾಕ್ ಮಾಡ್ತಾರೆ? ನಮ್ಮ ಮನೇಲಿ ಏನೋ ಯಾರೋ ಮಾಡ್ಬೋದು, 50,000, 1 ಲಕ್ಷ ಮಾಡ್ಬೋದು ಏನೋ ಎಮರ್ಜೆನ್ಸಿಗೆ ಬೇಕಂತ. ಇವಾಗ ಎಲ್ಲರೂ ನೋಡಿದ್ರೆ ಎಲ್ಲರ ಮನೇಲೂ ಹೆಂಗಸರು ಸ್ವಲ್ಪ ದುಡ್ಡು ಇಕ್ಕಿದ್ದಾರೆ. ಎಲ್ಲ ಆಚೆ ಕಾಲದಲ್ಲಿ ಕಷ್ಟದ ಕಾಲದಲ್ಲಿ ಬೇಕು ಅಂತ ಬರ್ತದೆ. ಅದು ಆಚೆ ಬಂದು ಅದು ಜಾಸ್ತಿ ಆಗ್ಬಿಟ್ಟಿದೆ. ಒಂದು 2,00,00,000 crore, 3,00,00,000 crore ದೇಶದಲ್ಲಿ ಆಗ್ಬಿಟ್ಟಿದೆ. ಅದು 10 ವರ್ಷದಿಂದ ಮಾಡ್ತಾ ಇದ್ದಾರೆ. ಈಗ ಬೇರೆ ಜನರು ಬ್ಲ್ಯಾಕ್ ಮನಿ ಇಕ್ಕಿದ್ದಾರೆ. ಸ್ವಲ್ಪ ಟ್ರೇಡರ್ಸು ಮತ್ತೆ ಬೇರೆ ವ್ಯವಸಾಯ ಮಾಡೋರು ಅವರೆಲ್ಲ ಟ್ಯಾಕ್ಸ್ ಅವಾಯ್ಡ್ ಮಾಡೋಕ್ಕೆ ಕ್ಯಾಶಲ್ಲೇ ಬಿಸ್ನೆಸ್ ಮಾಡ್ತಾರೆ. ಇದೆಲ್ಲ ಮಾಡಿಬಿಟ್ಟು 17,79,000 crore ಏನೋ ಕ್ಯಾಶ್ ಇದೆ. ಅದರಲ್ಲಿ 86% 15,44,000 crore ಇದು ಫಿಗರ್ಸ್ ಎಲ್ಲ ಎಸ್ ಬಿ ಐ ರಿಪೋರ್ಟಲ್ಲಿದೆ. ರೈಟ್, ನಾನು ನೋಡಿದ್ದೀನಿ ನಂತರ ಇದೆ. ರೈಟ್, ಅದು 500,000 rupee ನೋಟಲ್ಲಿದೆ. ಅದಕ್ಕೆ ಮೋದಿ ಅವ್ರು ಹೇಳಿದ್ದಾರೆ, ಮತ್ತೆ ನಮ್ಗೆಲ್ಲರಿಗೂ ಏನೋ ಒಂದು ಕೋಟಾ ನೋಟು ಅಂದರೆ ಕಳ್ಳು ನೋಟು ಜಾಸ್ತಿ ಬರಬೇಕಂತ. ನನ್ನ ಪ್ರಕಾರ ಏನೋ ಒಂದು ಕಳ್ಳು ನೋಟು ಭಾರತದಲ್ಲಿ 50,000 crore ಇರಬೇಕು. ಕಲ್ ನೋಟು ಏನಾದ್ರೂ ಇಂಟ್ರೊಡ್ಯೂಸ್ ಮಾಡಿದ್ರೆ ಅವ್ರು ಇಂಟ್ರೊಡ್ಯೂಸ್ ಮಾಡೋರು ಒಂದು 50% ಡಿಸ್ಕೌಂಟ್ ಕೊಡ್ತಾರೆ. ರೈಟ್, ಅಂದ್ರೆ 10 ವರ್ಷದಲ್ಲಿ ಏನೋ ಒಂದು ವರ್ಷಕ್ಕೆ 2,000 crore ಏನಾದ್ರು ಇಂಟ್ರೊಡ್ಯೂಸ್ ಮಾಡಿದ್ರೆ 5,000 crore ನಾಮಿನಲ್ ವ್ಯಾಲ್ಯೂ ಇದೆ. 50,000 crore ಇರ್ಬೋದು, ಜಾಸ್ತಿ ಇರ್ಬೋದು. ಅದು ಬರ್ತಾ ಇದೆ. ಪಾಕಿಸ್ತಾನಲ್ಲಿ ಪ್ರಿಂಟಿಂಗ್ ಪ್ರೆಸ್ ಭಾರತದ ಏನಿದೆಯೋ ಅದೇ ಆಗ್ತಾ ಇದೆ. ಹೈಎಸ್ ಹತ್ರ ಆ ಪೇಪರ್ ಎಲ್ಲಿ ತಗೋತೀವೋ ಅದೇ ಇಂಪೋರ್ಟ್ ಆಗ್ತಾ ಇತ್ತು, ಅದು ಅಲ್ಲೇ ತಗೋತಾರೆ. ಒಳ್ಳೆ ಕೋಟಾ ನೋಟ್ ಮಾಡಿಬಿಟ್ಟು ಭಾರತದಲ್ಲಿ ರಾಜಸ್ಥಾನ್ ಬಾರ್ಡರ್, ಪಂಜಾಬ್ ಬಾರ್ಡರ್, ನೇಪಾಲ್ ಬಾರ್ಡರ್, ಬಾಂಗ್ಲಾದೇಶ್ ಬಾರ್ಡರ್ ಬರ್ತಾ ಇದ್ರೆ ಅದಕ್ಕೆ ವೆಸ್ಟ್ ಬೆಂಗಾಲಿ ಮಾಲ್ಡಾ ಅಂತ ಡಿಸ್ಟ್ರಿಕ್ಟ್ ಇದೆ. ರೈಟ್, ಅಲ್ಲಿಂದ ಏನೋ ಒಂದು ದಾಸಿ ದುಡ್ಡು ಸೀಜರ್ ಮಾಡಿದ್ದಾರೆ. ಅಲ್ಲಿ ಒಂದು ಫ್ಯಾಕ್ಟ್ರಿ, ಅಲ್ಲಿ ಸ್ವಲ್ಪ ಡಿಸ್ಟ್ರಿಬ್ಯೂಷನ್ ಚಾನಲ್ ಜಾಸ್ತಿ ಇದೆ. ಅದಕ್ಕೆ ಇದೆಲ್ಲ ಆಗ್ಬಿಟ್ಟು ಸರ್ ಭಾರತ ಸರ್ಕಾರ ಏನೋ ಡಿಮಾನಿಟೈಸ್ ಮಾಡಿದ್ದಾರೆ. ಅದಕ್ಕೆ ಡಿಮಾನಿಟೈಸ್ ಮಾಡಿದ್ರೆ ಜನತೆಗೆ ಸ್ವಲ್ಪ ಕಷ್ಟ ಇದೆ. ಪ್ರೈಮ್ ಮಿನಿಸ್ಟರ್ ಹೇಳಿದರೆ December 31st ಒಳಗೆ ಎಷ್ಟು ಕಮ್ಮಿ ಆಗುತ್ತೆ ಅಂತ. ಇವಾಗ ಒಂದು 3 ವಾರ ಆಯಿತು, 3 ವಾರ ಸ್ವಲ್ಪ ಇಂಪ್ರೂವ್ಮೆಂಟ್ ಜಾಸ್ತಿ ಇದೆ. ಇನ್ನೂ ಒಂದು ಹಿಂದಿನ 2-3 ದಿನದಲ್ಲಿ ಇದು ಸ್ಯಾಲ್ರಿ ಎಲ್ಲ ಮಂತ್ನಲ್ಲಿ ಬರುತ್ತಲ್ಲ, ಅದಕ್ಕೆ ಸ್ವಲ್ಪ ಕಷ್ಟ ಇದೆ. ಇನ್ನು 1 ವಾರದಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಜಾಸ್ತಿ ಆಗ್ಬೋದು. ಸೌತ್ ಇಂಡಿಯಲ್ಲಿ ಭಾಳ ಇಂಪ್ರೂವ್ಮೆಂಟ್ ಇದೆ, ನಾರ್ತ್ ಇಂಡಿಯಾದ ಇಂಪ್ರೂವ್ಮೆಂಟ್ ಇದೆ. ಸರಿ, ಇವಾಗ 1 ನಿಮಿಷ, ಇವಾಗ 27th ಎಂಟು ಲಕ್ಷ 50,000 crore ಬ್ಯಾಂಕಲ್ಲಿ ಡಿಪಾಸಿಟ್ ಆಗಿದೆ. ನಾನು ತಿಕ್ಕೋತೀನಿ ಇವಾಗ ಏನೋ ಒಂದು 10 ಲಕ್ಷ ಆಗಿರ್ಬೇಕು. ಅಂದ್ರೆ 15,45,000 crore 10 ಲಕ್ಷ ಆಗಿದೆ. ಎಸ್ ಬಿ ಅವ್ರು ಏನ್ ಹೇಳ್ತಾರಂದ್ರೆ ಟ್ರೆಂಡ್ ನೋಡಿದ್ರೆ 31st ಒಳಗೆ 1.5 ಲಕ್ಷ crore ಇಲ್ಲ 300,000 crore ಅದು ಬರಲ್ಲ. ಯಾಕಂದ್ರೆ ಬ್ಲಾಕ್ ಮನಿ ಇರ್ಬೋದು, ಬರಲ್ಲ ಬ್ಯಾಂಕ್ ಡಿಸ್ಟ್ರಾಯ್ಡ್ ಮನಿ, ಡಿಸ್ಟ್ರಾಯ್ ಮನಿ ಇರ್ಬೋದು. ಆದ್ರೆ ಮೊನ್ನೆ ಅದು ಐಡಿಯಾ ಸ್ಕೀಮ್ ಮಾಡಿಬಿಟ್ಟು ಡಿಪಾಸಿಟ್ ಮಾಡಿದೆ, ಟ್ಯಾಕ್ಸ್ ಕಟ್ಬಿಟ್ಟು ಏನು ಮಾಡಲ್ಲ ಅಂತ ಹೇಳ್ಬಿಟ್ಟು ಅದೇನೋ ಬರ್ಬೋದು ಏನೋ. ಅದು ಅದು ಎಲ್ಲ ಜನತೆ ಹಾಕಿದ್ರೆ 1 ಲಕ್ಷ. ಈಗ ಇದೆಲ್ಲ ಮನಿ ಏನಾದ್ರು ಸಿಸ್ಟಮ್ ಅಲ್ಲಿ ಬಂದ್ರೆ ಬ್ಯಾಂಕಿನ ಡಿಪಾಸಿಟ್ ಮೇಲೆ ಹೋಗುತ್ತೆ. ರೈಟ್, ಜನರು ಯಾರು ಬ್ಯಾಂಕಿಂದ ದುಡ್ಡು ತಗೋತಾರೋ ಇಂಟ್ರೆಸ್ಟ್ ರೇಟ್ ಕಮ್ಮಿ ಆಗುತ್ತೆ, ಆಮೇಲೆ ಇನ್ಫ್ಲೇಷನ್ ಕಮ್ಮಿ ಆಗುತ್ತೆ. ಯಾಕೆಂದ್ರೆ ರಿಯಲ್ ಎಸ್ಟೇಟ್ ಅಲ್ಲಿ ಬಾಂಬೆ ಮತ್ತೆ ಡೆಲ್ಲಿಯಲ್ಲಿ 30%-50% ಬ್ಲ್ಯಾಕ್ ಮನಿ ಇತ್ತು, ಬ್ಯಾಂಗ್ಳೂರ್ ಏನೋ ಜಾಸ್ತಿ ಇರಲಿಲ್ಲ. ಅದಕ್ಕೆ ಬ್ಲ್ಯಾಕ್ ಮನಿ ಎಲ್ಲಿ ಜನರು ಹಾಕ್ತಾ ಇದಾರಂದ್ರೆ ರಿಯಲ್ ಎಸ್ಟೇಟ್ ಅಲ್ಲಿ ಎಲ್ಲ ಪಾರ್ಕಿಂಗ್ ಮಾಡ್ತಾ ಇದ್ರು ನಮ್ಮ ಪೊಲಿಟಿಕಲ್ ಲೀಡರ್ಸು, ಈ ಕರಪ್ಟ್ ಬಿಸ್ನೆಸ್ ಮೆನ್, ಕಾಂಟ್ರಾಕ್ಟರ್ಸ್ ಎಲ್ಲ. ಮತ್ತೆ ಗೋಲ್ಡ್ ಅಲ್ಲಿ ಮಾಡ್ತಾ ಇದ್ರು. ಅಂದ್ರೆ ಭಾರತ ವರ್ಷಕ್ಕೊಂದು 800,000 ಟನ್ ಗೋಲ್ಡ್ ಅವರು ಇಂಪೋರ್ಟ್ ಮಾಡ್ತಾ ಇದ್ರು. ಅಂದ್ರೆ ಇವತ್ತು ಭಾರತದಲ್ಲಿ 25,000 crore 25,000 ಟನ್ ಗೋಲ್ಡ್ ಇದೆ. 25,000, ನನ್ನ ವಿಚಾರ 25,000 ಟನ್ ಅಲ್ಲಿ 5,000 ಟನ್ ಗೋಲ್ಡ್ ಬಾರ್ಡ್ಸ್ ಕಾಯಿನ್ಸ್ ಇದೆ. ಇದೆಲ್ಲ ಬ್ಲ್ಯಾಕ್ ಮನಿ ಇರ್ಬೋದು. ಏನೋ ಒಂದು 500 ಟನ್ ಏನೋ
ಡಿಕ್ಲೇರ್ ಮಾಡಿದ್ದೆ. ಎಲ್ಲ ಬ್ಲಾಕ್ ಮನಿ ಅಲ್ಲ, ನಮ್ಮ ರೈತರು ತಗೋತಾರೆ, ನಮ್ಮ ಹೆಂಗಸರೆಲ್ಲ ತಗೋತಾರೆ, ಫ್ಯಾಮಿಲಿ ತಗೋತಾರೆ, ಇದೆಲ್ಲ ಬ್ಲಾಕ್ ಮನಿ ಅಲ್ಲ. ಒಂದು 5,000 ಟನ್ನು 8,000 ಕೋಟಿ ಬ್ಲಾಕ್ ಮನಿ ಇರ್ಬೋದು. ಅದಕ್ಕೆ ಭಾರತ ಸರ್ಕಾರ ಬ್ಲಾಕ್ ಮನಿ ಸಿಸ್ಟಮಿಂದ ಆಚೆ ಹೋಗಬೇಕು, ಏನು ಕ್ಯಾಶ್ ಇದೆಯೋ ಸಿಸ್ಟಮ್ ಒಳಗೆ ಬರಬೇಕು, ಬ್ಯಾಂಕ್ ಡಿಪಾಸಿಟ್ಗೆ ಹೋಗಬೇಕು, ಸ್ವಲ್ಪ ಲೆಂಡಿಂಗ್ ಮಾಡಬೇಕು ಅಂತ ಒಂದು ಡಿಸಿಷನ್ ತೊಗೊಂಡಿದ್ದಾರೆ. ಆಮೇಲೆ ಎಲೆಕ್ಟ್ರಾನಿಕ್ ಬ್ಯಾಂಕಿಂಗ್ ಮತ್ತು ಇದೆಲ್ಲ ಮಾಡಬೇಕು ಅಂತ ವಿಚಾರ ಮಾಡಿದ್ದಾರೆ. ಜನತೆಯೆಲ್ಲ ಮಾಡ್ತಾ ಇದೆ ಡೆಬಿಟ್ ಕಾರ್ಡ್ಸ್. ಯಾಕಂದರೆ ನಾವೆಲ್ಲರೂ ಎಲೆಕ್ಟ್ರಾನಿಕ್ ಬ್ಯಾಂಕಿಂಗ್ ಮಾಡಿದ್ರೆ ಎಲ್ಲ ಮಾಡಿದ್ರೆ ಬ್ಯಾಂಕ್ ಅಕೌಂಟಲ್ಲಿ ಟ್ರ್ಯಾಕ್ ರೆಕಾರ್ಡ್ ಇದೆ. ಆ ಟ್ರ್ಯಾಕ್ ರೆಕಾರ್ಡ್ ಇದ್ದರೆ ನಮ್ಮ ಮನೆ ತೊಳಕ್ಕೆ ನಮಗೆ ಲೋನ್ ಸಿಗತ್ತೆ, ಕಾರ್ ತೊಳಕ್ಕೆ ಲೋನ್ ಸಿಗತ್ತೆ, ಮಕ್ಕಳಿಗೆ ಶಿಕ್ಷಾ ಮಾಡೋಕ್ಕೆ ಅಮೆರಿಕಾ ಹೋಗಬೇಕಾದ್ರೆ ಲೋನ್ ಸಿಗತ್ತೆ. ಯಾಕಂದರೆ ಎಲ್ಲ ಸೊಸೈಟಿಯಲ್ಲೂ ಲೋನ್ ತೆಗ್ಬಿಟ್ಟು ಕನ್ಸಂಪ್ಷನ್ ಆಗಿಬಿಟ್ಟು ಸೊಸೈಟಿ ಮುಂದೆ ಬಂದಿದೆ. ನಾವು ಸೇವಿಂಗ್ಸೇ ಮಾಡಿಬಿಟ್ಟು ಮುಂದೆ ಬರೋಕ್ಕಿಂತ ಭಾಳ ಸ್ಲೋ ಆಗಿಬಿಡುತ್ತೆ. ಸರ್, ಇನ್ನಷ್ಟು ನಿಮ್ಮ ಹತ್ರ ಮಾತಾಡಲಿಕ್ಕಿದೆ, ಆದರೆ ಅದಕ್ಕಿಂತ ಮುಂಚೆ ಒಂದು ಚಿಕ್ಕ ವಿರಾಮವನ್ನು ತಗೊಳ್ಳೋಣ. ವೀಕ್ಷಕರಿಗೆ ಒಂದು ಚಿಕ್ಕ ವಿರಾಮದ ನಂತರ ಮತ್ತೊಮ್ಮೆ ನಾವು ಟಿ ವಿ ಮೋಹನ್ದಾಸ್ ಪೈ ಅವರೊಂದಿಗೆ ಮಾತಾಡಲಿಕ್ಕಿದ್ದೇವೆ. ನಂತರ ಮತ್ತೊಮ್ಮೆ ಸ್ವಾಗತ. ನಾವು ಮಾತಾಡ್ತಾ ಇದ್ವಿ ಪದ್ಮಶ್ರೀ ಟಿ ವಿ ಮೋಹನ್ದಾಸ್ ಪೈಗಳೊಂದಿಗೆ. ಅವ್ರು ಈಗಾಗಲೇ ಹೇಳ್ತಾ ಇದ್ರು ಡಿಮಾನಿಟೈಸೇಷನ್ ಬಗ್ಗೆನೂ ಮಾತಾಡಿದ್ರು. ಈಗ ನಾನು ಒಂದು ಸ್ವಲ್ಪ ಪರ್ಸನಲ್ ಆಗಿ ಕೇಳಬೇಕು ಸರ್, ತಾವು ಇತ್ತೀಚೆಗೆ ತುಂಬ ಸೋಷಲ್ ಸರ್ವಿಸ್ ಮಾಡ್ತಾ ಇದ್ದೀರಿ, ಮುಂಚಿಂದ ದಾನಿಗಳೇ, ಆದರೆ ಇತ್ತೀಚೆಗೆ ಕೊಂಕಣಿ ಬಗ್ಗೆ ಕೆಲವೊಂದು ಕೆಲಸಗಳನ್ನು ಮಾಡ್ತಾ ಇದ್ದೀರಿ, ಕೊಂಕಣಿ ಭಾಷೆ ಬಗ್ಗೆ ಕೆಲಸ ಮಾಡ್ತಾ ಇದ್ದೀರಿ. ಇವತ್ತು ಪ್ರಾಯಶಃ ನೀವು ಮಂಗಳೂರಿಗೆ ಬರಲಿಕ್ಕೆ ಕಾರಣವೂ ಕೂಡ ಕೊಂಕಣಿ ಭಾಷಾದ ಒಂದು ಉನ್ನತಿಗೋಸ್ಕರ. ಸರ್, ಆ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ, ಕೊಂಕಣಿ ಭಾಷಿಗರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ? ನೋಡಿ, ನಮ್ಮೆಲ್ಲರಿಗೂ ಒಂದು ಮಲ್ಟಿಪಲ್ ಐಡೆಂಟಿಟೀಸ್ಗಳಿವೆ. ರೈಟ್. ನಾನು ಒಬ್ಬ ಭಾರತೀಯ ಇಂಡಿಯನ್. ರೈಟ್. ಆಮೇಲೆ ನಾನೊಬ್ಬ ಸೌತ್ ಇಂಡಿಯನ್. ರೈಟ್. ನಾನೊಬ್ಬ ಕನ್ನಡಿಗ. ಕರೆಕ್ಟ್. ನಾನೊಬ್ಬ ಬೆಂಗಳೂರಿಯನ್. ನಾನೊಬ್ಬ ಕೊಂಕಣಿ. ರೈಟ್. ನಾನೊಬ್ಬ ಒಂದು ಪರ್ಟಿಕ್ಯುಲರ್ ನಾನೇನೋ ಜಿ ಎಸ್ ಬಿ ಅಂತ ಹೇಳ್ತಾರೆ, ಅದು ಆ ಗ್ರೂಪಲ್ಲಿ ನಾನಿದ್ದೀನಿ. ರೈಟ್. ಅಂದರೆ ನಮಗೆಲ್ಲರಿಗೂ ಒಂದು ಮಲ್ಟಿಪಲ್ ಐಡೆಂಟಿಟೀಸ್ಗಳಿವೆ. ನಾವು ಎಲ್ಲ ಐಡೆಂಟಿಟೀಸಲ್ಲೂ ಸ್ವಲ್ಪ ಕೆಲಸ ಮಾಡಬೇಕು. ಇವಾಗ ಭಾರತದ ಬಗ್ಗೆ ಕೆಲಸ ಮಾಡ್ಬೇಕಂದ್ರೆ, ನಾನು ಭಾರತ ಸರ್ಕಾರದಿಂದ ಪಾಲಿಸಿ ಮಾಡಿ ಕೆಲಸ ಮಾಡ್ತೀವಿ. ನಾವೊಂದು ಅಕ್ಷಯ ಪಾತ್ರ ಓಡಿಸ್ತೀವಿ. ದಿನಕ್ಕೆ 16 ಲಕ್ಷ ಮಕ್ಕಳಿಗೆ 12,000 ಶಾಲೆಗಳಲ್ಲಿ ಮಿಡ್ ಡೇ ಮೀಲ್ ಕೊಡ್ತೀವಿ. ಅದೆಲ್ಲ ಕೆಲಸ ಮಾಡ್ತಾ ಇದ್ವಿ. ಒಂದು ಸ್ಕಾಲರ್ಶಿಪ್ ಸ್ಕೀಮ್ ಜನತೆಗೆಲ್ಲ ರಾಜಸ್ಥಾನಲ್ಲಿ ಬೆಂಗಳೂರಲ್ಲಿ ಸ್ವಲ್ಪ ಓಡಿಸ್ತಾ ಇದ್ವಿ. ಅದೆಲ್ಲ ಕೆಲಸ ಮಾಡ್ತಾ ಇದ್ವಿ. ನಮ್ಮ ಸ್ಟೇಟ್ಗೋಸ್ಕರ ಐ ಟಿ ಪಾಲಿಸಿ ಮಾಡೋದು, ಅದೆಲ್ಲ ಇಂಡಸ್ಟ್ರಿ ತೊಗೊಂಬರೋದು, ಮಾರ್ಕೆಟಿಂಗ್ ಮಾಡೋದು, ಅದು ಮಾಡಿದ್ದೀವಿ. ಬೆಂಗಳೂರಿಗೆ ನಾವು ಬಿ ಪ್ಯಾಕ್ ಶುರು ಮಾಡಿಬಿಟ್ಟು ಬೆಂಗಳೂರು ಡೆವಲಪ್ಮೆಂಟ್ ಮಾಡೋಕ್ಕೆ ಅದು ಮಾಡಿದ್ದೀವಿ. ಅದೊಂದು ಇಂಪಾರ್ಟೆಂಟ್ ಕೆಲಸ ಮಾಡಿದ್ದೀವಿ. ಆಮೇಲೆ ಇನ್ನು ನಾವು ಐ ಟಿ ಇಂಡಸ್ಟ್ರಿಯಲ್ಲಿ ಇಂಪ್ರೂವ್ ಮಾಡೋಕ್ಕೆ ಬೆಂಗಳೂರಲ್ಲಿ ಒಂದು ಗ್ರೂಪ್ ಇದೆ. ಅದಕ್ಕೆ ನಾವು ಕೊಂಕಣಿ ನಾನು ಕಮ್ಯುನಿಟಿ ನಾನು ಇದ್ದಾಗಂತ ಕೊಂಕಣಿ ಮೇಲೆ ಮಾಡಬೇಕಂತ ಒಂದು 5-7 ವರ್ಷದಿಂದ ನಾವೊಂದು ಕೊಂಕಣಿ ಸ್ಕಾಲರ್ಶಿಪ್ ಸ್ಕೀಮು ವಿಶ್ವ ಕೊಂಕಣಿ ಕೇಂದ್ರದಲ್ಲಿ ಮಾಡಿದ್ವಿ. ಕೊಂಕಣಿ ಕಮ್ಯುನಿಟಿ ಭಾಳ ಚಿಕ್ಕ ಕಮ್ಯುನಿಟಿ. ಭಾರತದಲ್ಲಿ 129 ಕೋಟಿ ಜನ ಇದ್ದಾರೆ, ಆದರೆ ಕೊಂಕಣಿ ಮಾತಾಡೋರು ಮಾತ್ರ 25 ಲಕ್ಷ ಜನ ಇದ್ದಾರೆ. ನಾವು ಒಬ್ಬರು ಭಾಳ ಚಿಕ್ಕ ಮೈನಾರಿಟಿ. ನಮಗೆ ನಮ್ಮ ಮದರ್ ಲ್ಯಾಂಡ್ ಅಂತ ಏನು ಇಲ್ಲ, ನಮ್ಮ ಜಮೀನು ಗೋವಾಲಿ ಇದ್ದೀವಿ. ನಾವು ಗೋವಾಲಿ ಕೊಂಕಣಿ ಮಾತಾಡ್ತೀವಿ, ಆದರೆ ಗೋವಾಲಿರೋದು ಒಂದು 5 ಲಕ್ಷ ಕೊಂಕಣಿ ಮಾತ್ರ, ಬೇರೆ ಎಲ್ಲ ಇದ್ದಾರೆ. ನಮಗೆ ಹೋಮ್ ಲ್ಯಾಂಡ್ ಇಲ್ಲ. ನಾವು ಯುರೋಪಲ್ಲಿ ಜ್ಯೂಸ್ ಇದಾರಲ್ಲ ಆ ಥರ ಒಂದು ಸ್ಮಾಲ್ ಮೈನಾರಿಟಿ ಕಮ್ಯುನಿಟಿ. ಎಲ್ಲೂ ನಾವು ಪೊಲಿಟಿಕಲ್ ಪವರ್ ನಮಗೇನು ಇಲ್ಲ, ನಮ್ಗೆ ಯಾರು ರೆಪ್ರೆಸೆಂಟೇಟಿವ್ಸ್ ಏನೂ ಇಲ್ಲ, ನಮ್ಗೆ ಯಾರು ದೇಶದ ಕೇಳಲ್ಲ. ಅದಕ್ಕೆ ನಮಗೇನಂದರೆ ವಿಚಾರ ಏನಂದರೆ, ಕಮ್ಯುನಿಟಿಗೆ ಎಜುಕೇಷನ್ ಇದೆ ಒಂದು ವಿಷಯ. ಎಜುಕೇಷನ್ ಮಾಡಿದ್ರೆ ಮುಂದೆ ಬರ್ಬೋದು. ಅದಕ್ಕೆ ನಾವೆಲ್ಲ ಒಟ್ಟಿಗೆ ಆಗಿಬಿಟ್ಟು ನಾವೊಂದು ವಾರ್ತೆ ಮಾಡಿದ್ವಿ. ಏನಂದರೆ, ಕೊಂಕಣಿ ಭಾಷೆ ಓದು ಯಾರಿದ್ದಾರೋ ಅವರಿಗೆ ದುಡ್ಡಿಲ್ಲ ಆದರೆ ನಾವು ಶಿಕ್ಷಣ ಮಾಡೋಕ್ಕೆ ನಾವು ಮೆರಿಟ್ ಕಮ್ ಮೀನ್ಸ್ ಸ್ಕಾಲರ್ಶಿಪ್ ಕೊಡ್ತೀವಿ. ಇವತ್ತವರೆಗೂ ಒಂದು 10,000-15,000 ಜನರಿಗೆ ಕೊಟ್ಟಿದ್ದೀವಿ. ಒಂದು 15 ಕೋಟಿ ಕಮ್ಯುನಿಟಿನ ರೇಸ್ ಮಾಡಿಬಿಟ್ಟು ಮಾಡಿದ್ದೀವಿ. ಎಲ್ಲರಿಗೂ ಹೇಳಿದ್ದು, ಎಲ್ಲರಿಗೂ ಪ್ಲೇಸ್ಮೆಂಟ್ ಸಿಗ್ತಾ ಇದೆ. ನಮ್ಮದು ಕಾರ್ವಿ ಕಮ್ಯುನಿಟಿ ಇದ್ದಾರೆ, ಕುಡ್ಬಿ ಕಮ್ಯುನಿಟಿ ಇದ್ದಾರೆ, ಎಲ್ಲರೂ ಇದ್ದಾರೆ. ನಾವು ಕೊಡೋದು ಇದು ಸೆಕ್ಯುಲರ್ ಬೇಸಿಸ್ ಮೇಲೆ. ಇವಾಗ ಕೊಂಕಣಿ ಭಾಷೆ ಮಾತಾಡೋ ಮುಸ್ಲಿಂ ಇರ್ಬೋದು, ಹಿಂದೂ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಯಾರು ಬೇಕಾದ್ರೂ ಇರ್ಬೋದು, ಯಾವುದೋ ಜಾತಿ ಇರ್ಬೋದು, ಅದೇ ಕೊಂಕಣಿ ಮಾತ್ರ ನೀವು ಅಪ್ಲೈ ಮಾಡಿದ್ರೆ ನಾವು ನೋಡ್ಬಿಟ್ಟು ಕೊಡ್ತೀವಿ. ಈ ಥರ ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಅದೊಂದು ದೊಡ್ಡ ಪ್ರೋಗ್ರಾಮ್ ಆಗ್ಬಿಟ್ಟಿದೆ ಇಲ್ಲಿ. ಇನ್ನೊಂದು ಏನಂದರೆ, ಇವಾಗ ನಮ್ಮದು ಭಾಷೆ ಒಂದು ಕೊಂಕಣಿ. ನಾವು ಕೊಂಕಣಿ ಲಿಪಿ ಮಲಯಾಳಂಲ್ಲಿದೆ, ತಮಿಳಲ್ಲಿದೆ, ಕನ್ನಡ ಇದೆ, ದೇವನಾಗರಿ ಇದೆ, ರೋಮಿ ಇದೆ, ಎಲ್ಲ ಲಿಪಿನೂ ಇದೆ. ಇವಾಗ ಬೇರೆ ಬೇರೆ ಕಡೆ ಹೋದರೆ ಯಾರು ಏನಾದರೂ ಒಂದು ನಾರ್ತ್ ಕೇಂದ್ರ ಕೊಂಕಣಿ ಮಾತಾಡಿದ್ರೆ ಸೌತ್ ಕೇಂದ್ರ ಅರ್ಥ ಆಗಲ್ಲ. ಕೊಂಕಣಿ ಮಾತಾಡ್ತಾರೆ, ಗೋವಾಲ ಕೊಂಕಣಿ ಮಾತಾಡಿದ್ರೆ ನಮ್ಮ ಬೆಂಗಳೂರು ಕೊಂಕಣಿ ಬೇರೆ ಕೊಂಕಣಿ ಡಿಫ್ರೆನ್ಸ್ ಇದೆ. ಡಿಫ್ರೆನ್ಸ್ ಭಾಳ ಡಿಫ್ರೆನ್ಸ್ ಇದೆ. ಆದರೆ ನಮ್ಮದು ಸಂಸ್ಕೃತಿ, ನಮ್ಮದು ಲಿಟ್ರೇಚರು, ನಮ್ಮದು ಹಿಸ್ಟ್ರಿ ಎಲ್ಲ ಒಂಥರ ಡಿಸಪಿಯರ್ ಆಗ್ತದೆ. ಯಾಕಂದರೆ ಜಾಸ್ತಿ ಕೊಂಕಣಿ ಭಾಷೆ ಮಾತಾಡೋರು ಬೇರೆ ಭಾಷೆ ಮಾತಾಡೋರಿಗೆ ಮದುವೆ ಮಾಡ್ತಾ ಇದ್ದಾರೆ. ಮಕ್ಕಳು ಮನೆಯಲ್ಲಿ ಇಂಗ್ಲೀಷ್ ಮಾತಾಡ್ತಾರೆ. ರೈಟ್. ಅವರು ತಾಯಿ ಮದರ್ ಟಂಗ್ ತಾಯಿ ತಾನೇ ಭಾಷೆ ಕೊಡೋದು.
ಹೌದು. ಅಪ್ಪ ಯಾರು ಕೆಲಸ ಮಾಡಕ್ಕೆ ಹೋಗ್ಬೋದು, ತಾಯಿನ ಭಾಷೆ ಕೊಡೋದು, ಅವ್ರಿಗೆ ಭಾಷೆ ಬರಲ್ಲ. ರೈಟ್. ಜಾಸ್ತಿ ಜಾಸ್ತಿ ಜನ ಆಚೆ ಮಾತಾಡಿದ್ರೆ ಭಾಷೆ ಬರ, ಅದಕ್ಕೆ ಇಂಗ್ಲೀಷ್ ಮಾತಾಡ್ತಾರೆ. ಅಲ್ಲಿ ಇಂಗ್ಲೀಷ್ ಮಾತಾಡ್ಬಿಟ್ಟು ನಮಗೆಲ್ಲ ಭಯ ಆಗಿಬಿಟ್ಟಿದೆ. ಒಂದು 25 ವರ್ಷದಲ್ಲಿ ಭಾರತದಲ್ಲಿ ಜಾಸ್ತಿ ಕೊಂಕಣಿ ಮಾತ್ರ ಇರೋದೇ ಇಲ್ಲ, ಅಂದರೆ ಯಂಗ್ಸ್ಟರ್ಸ್ ಇರಲ್ಲ. ಅದಕ್ಕೆ ಯಂಗ್ಸ್ಟರ್ಸ್ಗೆ ಕೊಂಕಣಿ ಸ್ವಲ್ಪ ಇಂಪ್ರೂವ್ ಮಾಡೋಕ್ಕೆ ನಾವು ಭಾಷೆಯೆಲ್ಲ ಮಾಡೋಕ್ಕೆ ಒಂದು ರಿಪಾಸಿಟ್ರಿ ಮಾಡಿಬಿಟ್ಟು ನಾವೊಂದು ಪ್ರಿಸರ್ವ್ ಮಾಡ್ತಾ ಇದ್ದೀವಿ. ಹಳೆ ಇದು ಕತೆಗಳು ಮತ್ತು ಹಳೆ ರೆಸಿಪೀಸ್ಗಳು, ಡ್ರೆಸ್ಸು ಮತ್ತು ಮೆಮೆಂಟ್ ಇದೆಲ್ಲ ಇಕ್ಕಟ್ಟೆ ಮಾಡಿಬಿಟ್ಟು ನಾವು ವೆಬ್ ಮೇಲೆ ಹಾಕ್ಬಿಟ್ಟು ಅದು ಬುಕ್ಸ್ ಎಲ್ಲ ತೊಗೊಂಡು ಟ್ರಾನ್ಸ್ಲೇಟ್ ಮಾಡಿಬಿಟ್ಟು ಲಿಟ್ರೇಚರ್ ಇಂಪ್ರೂವ್ ಮಾಡಿಬಿಟ್ಟು ಯಾರು ಸಾಹಿತ್ಯಗರಿದಾರೋ ಅವ್ರಿಗೆಲ್ಲ ಅನುಮಾನ ಕೊಟ್ಬಿಟ್ಟು ನಮ್ದು ಸಮಾಜಕ್ಕೆ ಇವರೇ ದೊಡ್ಡವ್ರು ಅಂತ ಹೇಳಿಬಿಟ್ಟು ಇನ್ನೊಂದು ಸ್ವಲ್ಪ ಲಿಟ್ರೇಚರ್ ಇಂಪ್ರೂವ್ಮೆಂಟ್ ಎಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಆದರೆ ನಮಗೂ ಒಂಥರ ಬೇಜಾರ್ ಆಗುತ್ತೆ. ನಮ್ಮ ಭಾಷೆ ಕೊಂಕಣಿ, ನಾವು ಎಲ್ಲೋದ್ರೂ ನಮ್ಮ ಹೆಸರು ಪೈ ಇರ್ಬೋದು, ಕಾಮತ್ ಇರ್ಬೋದು, ಕೋಯಿಲು ಇರ್ಬೋದು, ಲೋಬೋ ಇರ್ಬೋದು, ಏನೋ ಇರ್ಬೋದು ಅಲ್ವಾ. ಮಾತಾಡೋ ಭಾಷೆ ನಮ್ಮ ಹೆಸರು ಕೊಂಕಣಿ ಇದ್ಬಿಟ್ಟು, ನಮ್ದು ಸಂಸ್ಕೃತಿ ಕೊಂಕಣಿ ಇರ್ಬಿಟ್ಟು, ನಮ್ಮ ದಲಿತ ತಿಂದ್ಬಿಟ್ಟು ದಲಿತನೂ ಮನೆ ಸಿಗ್ತಾ ಇಲ್ಲ, ಮನೆ ಸಿಕ್ಕಲ್ಲ. ಯಾಕಂದ್ರೆ ಇವಾಗ ನ್ಯೂಯಾರ್ಕ್ ಇದ್ರೆ ಎಲ್ಲಾದ್ರೂ ಇದ್ರೆ, ಯಾಕಂದ್ರೆ ಕೊಂಕಣಿ ಸಮಾಜ ಮಾತು ಎಲ್ಲ ಕಡೆ ಹೋಗಿದ್ದಾರೆ, ವಿಶ್ವದಲ್ಲಿ ಎಲ್ಲ ಕಡೆ ಹೋಗ್ತಾರೆ, ಎಲ್ಲ ಓದ್ಬಿಟ್ಟು ಎಲ್ಲ ಹೋಗ್ತಾ ಇದ್ದಾರೆ. ಅವರು ಇದು ಕಲ್ಚರೇ ಹೊಟ್ಟೋಗ್ಬಿಟ್ರೆ ಏನಾಗುತ್ತೆ ಅಂತ ಭಯ ಆಗ್ಬಿಡುತ್ತೆ, ನಮ್ದು ಐಡೆಂಟಿಟಿ ಹೊಟ್ಟೋಗ್ಬಿಡುತ್ತೆ. ಅದಕ್ಕೆ ನಾವೆಲ್ಲ ಮಕ್ಕಳಿಗೆಲ್ಲ ಒಳ್ಳೆ ಎಜುಕೇಷನ್ ಕೊಡಿಸ್ಬೇಕು, ಅಮೆರಿಕಾಲಿ ಇದು ಪೋಸ್ಟ್ ಗ್ರಾಜುಯೇಟ್ ಮಾಡೋಕ್ಕೆಲ್ಲ ಮಾಡಿಬಿಟ್ಟೆಲ್ಲ ಮಾಡ್ತಾ ಇದ್ದೀವಿ, ನೋಡೋಣ ಏನಾಗುತ್ತಂತ. ಸರ್, ನಮ್ಮ ದೇಶದ ಅಭಿವೃದ್ಧಿಗೆ ಇವತ್ತಿನ ದಿನ ಯುವ ಪೀಳಿಗೆ, ನಾವು 60% ಜನರು ಇದ್ದೇವೆ. ಈ ಯುವ ಪೀಳಿಗೆಗೆ ಯಾವ ರೀತಿ ನೀವು ಒಂದು ಡೈರೆಕ್ಷನ್ ಕೊಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೀರಿ? ಇನ್ನು 10-15 ವರ್ಷದಲ್ಲಿ ಆರ್ಥಿಕ ಸ್ಥಿತಿ ಮುಂದೆ ಬರುತ್ತೆ, ಅಂದರೆ ಗ್ರೋತ್ ಇರುತ್ತೆ. ಆದರೆ ಯಾರಿಗೆ ಒಳ್ಳೆ ಸ್ಕಿಲ್ ಇದೆಯೋ, ಶಿಕ್ಷಣ ಇದೆಯೋ, ಅವರೇ ಉದ್ಧಾರ ಆಗ್ತಾರೆ. ಸರಿ, ಇವತ್ತು ನಮ್ಮದು ಕೃಷಿ ಏರಿಯಾದಲ್ಲಿ ಯಾರಾದರೂ ಇದ್ದರೆ ಮತ್ತು ಇಂಡಸ್ಟ್ರಿಯಲ್ ಇದ್ದರೆ ಮತ್ತು ಸರ್ವಿಸಲ್ಲಿದ್ದರೆ ಅವ್ರ ಇನ್ಕಮು 1:7:15 ಆಗಿಬಿಟ್ಟಿದೆ. ಓಕೆ, ಅಂದರೆ ಇವರಿಗೆ 1,000 ರೂಪಾಯಿ ಸಿಕ್ಕಿದ್ರೆ ತಿಂಗಳಿಗೆ, ವರ್ಷಕ್ಕೆ ಇವರಿಗೆ ಇಂಡಸ್ಟ್ರಿಯಲ್ಲಿ 70,000 ರೂಪಾಯಿ ಸಿಗುತ್ತೆ, ಸರ್ವಿಸಲ್ಲಿದ್ದರೆ 150,000 ರೂಪಾಯಿ ಸಿಗುತ್ತೆ. ಅದು ವೈಡ್ ಇನ್ನು ಡೈವರ್ಸ್ ಆಗ್ತಾ ಇದೆ. ಯಾಕಂದ್ರೆ ಅಗ್ರಿಕಲ್ಚರ್ ಇದೆ, ಕೃಷಿ ಮಾಡಿದ್ರೆ ಜಾಸ್ತಿ ದುಡ್ಡು ಸಿಕ್ಕಲ್ಲ, ಉತ್ಪನ್ನ ಕಮ್ಮಿ ಇದೆ. ಇಂಡಸ್ಟ್ರಿಯಲ್ ಮಾಡೋದು ಸ್ವಲ್ಪ ಸಿಕ್ಕತ್ತೆ, ಸರ್ವಿಸಿಂದ ಮಾಡಿದ್ರೆ ಶಿಕ್ಷಣ ಜಾಸ್ತಿ ಇರಬೇಕು, ಅಲ್ಲಿ ಜಾಸ್ತಿ ಇರ್ಬೋದು. ಡಾಕ್ಟರ್ ಆಗ್ಬೋದು, ಚಾರ್ಟರ್ ಆಗ್ಬೋದು, ಸಾಫ್ಟ್ವೇರ್ ಇಂಜಿನಿಯರ್ ಆಗ್ಬೋದು, ಏನು ಬೇಕಾದ್ರೂ ಆಗ್ಬೋದು, ಅಲ್ಲಿ ಜಾಸ್ತಿ ಆಗ್ತಾ ಇದೆ. ಇದು ಆದರೆ ಕಾಂಪಿಟೇಷನ್ ಜಾಸ್ತಿ ಆಗ್ತದೆ, ಯಾಕಂದ್ರೆ ಜಾಸ್ತಿ ಜನ ಯುವಕರು ಓದ್ಬಿಟ್ಟು ಮಾರ್ಕೆಟಿಗೆ ಬರ್ತಾ ಇದ್ದಾರೆ. ಆದರೆ ಎಕಾನಮಿಲಿ ಅಷ್ಟು ಕೆಲಸ ಸಿಗೋಕ್ಕಾಗಲ್ಲ. ಯಾವ ದೇಶದಲ್ಲೋ ಈ ಥರ ಪಾಪ್ಯುಲೇಷನ್ ಚೈನಾ ಬಿಟ್ಟು ಎಲ್ಲೂ ಇಲ್ಲ. ವಿಶ್ವದಲ್ಲಿ ಚೈನಾ ಆದಮೇಲೆ ನಾವೇ ದೊಡ್ಡ ಪಾಪ್ಯುಲೇಷನ್. ಇನ್ನು 10 ವರ್ಷದಲ್ಲಿ ಚೈನಾಕ್ಕಿಂತ ಜಾಸ್ತಿ ಪಾಪ್ಯುಲೇಷನ್ ನಮ್ಮಾಗತ್ತೆ. ಅಷ್ಟು ಕೆಲಸ ಯಾವ ವರ್ಷಕ್ಕೆ ಯಾವ ದೇಶದಲ್ಲೋ ವಿಶ್ವದಲ್ಲಿ ಇವತ್ತರೆಗೂ ಆಗಿಲ್ಲ. ಚೈನಾಲು ಸ್ವಲ್ಪ ಆಗಿದೆ, ಅದು ಅಷ್ಟು ಆಗಿಲ್ಲ. ಅಂದರೆ ನಮ್ಮ ಯುವಕರಿಗೆ ಯಾರು ಮುಂದೆ ಬರ್ತಾರೋ ಭಾಳ ಕಷ್ಟ ಇದೆ. ನಾನು ವಿಚಾರ ಏನಂದರೆ, ನೀವು ಒಳ್ಳೆ ಒಂದು ಸ್ಕಿಲ್ ತೊಗೊಬೇಕು, ಒಂದು ಒಳ್ಳೆ ಎಜುಕೇಷನ್ ಬೇಕು, ಸ್ವಲ್ಪ ಕಷ್ಟವಾಗಿ ಪಡಬೇಕು, ನೀವು ಕಾಂಪೀಟ್ ಮಾಡಬೇಕು, ನಿಮ್ಮ ಕಮ್ಯುನಿಕೇಷನ್ ಇಂಪ್ರೂವ್ ಮಾಡಬೇಕು, ಲೈಫ್ ಸ್ಕಿಲ್ ಇಂಪ್ರೂವ್ ಮಾಡಬೇಕು, ನಿಮ್ಮ ಪರ್ಸನಾಲಿಟಿ ಒಳ್ಳೆದಿರಬೇಕು. ನೀವು ಭಾರತ ದೇಶಕ್ಕೆ ಕೆಲಸ ಮಾಡ್ತಿರೋ, ಮಿಡ್ಲ್ ಈಸ್ಟಲ್ಲಿ ಮಾಡ್ತಿರೋ, ಜಪಾನಲ್ಲಿ ಮಾತ್ರ ಎಲ್ಲಿ ಬೇಕಾದರೆ ಹೋಗಿ, ವಿಶ್ವದೇ ನಿಮ್ಮದು ಒಂದು ಸ್ಟೇಜ್ ಅಂತ ತಗೊಂಡ್ಬಿಟ್ಟು ಎಲ್ಲಿ ಬೇಕಾದರೂ ಹೋಗಿ. ಆದರೆ ಒಳ್ಳೆ ಸ್ಕಿಲ್ ಇರಬೇಕು, ಭಾಷೆ ಇರಬೇಕು, ಇಂಗ್ಲೀಷ್ ದೇಶದ ಪ್ರತಿನಿಧಿಯಾಗಿ ಬೇರೆ ದೇಶಗಳಲ್ಲಿ ಎಲ್ಲಿ ಬೇಕಾದರೂ ಹೋಗಿ. ಆದರೆ ಈ ಸ್ಕಿಲ್ಲು ಮತ್ತು ಎಜುಕೇಷನ್ ಮತ್ತು ಪರ್ಸನಾಲಿಟಿ ಇಲ್ಲಾದರೆ ಭಾಳ ಕಷ್ಟ ಆಗುತ್ತೆ, ಕಾಂಪಿಟೇಷನ್ ಜಾಸ್ತಿ ಆಗುತ್ತೆ. ಅದೇ ನನ್ನ ವಿಚಾರ. ಸರ್, ತಾವು ಒಬ್ಬರು ನಮ್ಮ ರಾಷ್ಟ್ರದಲ್ಲಿ ಮಾತಾಡುವಂಥ VC ಸರ್ಕಲಲ್ಲಿ ಪ್ರಮುಖವಾದವರು. ಇತ್ತೀಚೆಗೆ ಉದ್ಯಮಶೀಲತೆ ಬಗ್ಗೆ, ಎಂಟರ್ಪ್ರೆನರ್ಶಿಪ್ ಬಗ್ಗೆ ಹಲವಾರು ಕೆಲಸಗಳನ್ನು ತಾವು ಮಾಡ್ತಾ ಇದ್ದೀರಿ. ಇಲ್ಲಿ ಹೊಸದಾಗಿ ಉದ್ಯಮಶೀಲತೆಯನ್ನು ಬೆಳೆಸೋರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ? ನೋಡಿ, ನನ್ನ ವಿಷಯ ಏನಂದ್ರೆ, ನಾನು ಹೇಳ್ತೀನಿ ಅಂದರೆ, ಇವಾಗ ಸ್ಟಾರ್ಟಪ್ ಟೆಕ್ನಾಲಜಿ ಸ್ಟಾರ್ಟಪ್ ಜಾಸ್ತಿ ಬೆಂಗಳೂರು, ನಮ್ಮ ದೇಶದಲ್ಲಿ 20,000 ಟೆಕ್ನಾಲಜಿ ಸ್ಟಾರ್ಟ್ಸ್ಅಪ್ಗಳಿವೆ. ಇದೆ, ಒಂದು 350,000 ಜನ ಕೆಲಸ ಮಾಡ್ತಾಯಿದ್ದಾರೆ. ಏನೋ ಒಂದು $80 billion ವ್ಯಾಲ್ಯೂ ಕ್ರಿಯೇಟ್ ಮಾಡಿದ್ದಾರೆ. ಹಿಂದಿನ ವರ್ಷದಲ್ಲಿ 5,000 ಸ್ಟಾರ್ಟಪ್ಸ್ ಬಂತು ಭಾರತ ದೇಶದಲ್ಲಿ, 1,250 ಸ್ಟಾರ್ಟಪ್ಸ್ಗೆ ದುಡ್ಡು ಸಿಕ್ತು. ಆಮೇಲೆ ಒಂದು 35-40% ಬೆಂಗಳೂರುಗಳಿವೆ, 7,000 ಸ್ಟಾರ್ಟಪ್ಸ್ ಬೆಂಗಳೂರಲ್ಲೇ ಇದೆ. ಬೆಂಗಳೂರು ಅಂದರೆ ಕರ್ನಾಟಕದಲ್ಲಿ 7,500 ಇರ್ಬೋದು. ಅಂದರೆ ಇನ್ನ 10 ವರ್ಷದಲ್ಲಿ 100,000 ಸ್ಟಾರ್ಟಪ್ಸ್ ಮುಂದೆ ಬರ್ಬೋದು. ಅವ್ರೇನಾದ್ರೂ ಒಂದು $500 billion, $500 billion ಅಂದರೆ ಇವತ್ತು 32 ಲಕ್ಷ ಕೋಟಿ ಕರೆಕ್ಟ್ ಆ ಥರ ವ್ಯಾಲ್ಯೂ ಕ್ರಿಯೇಟ್ ಮಾಡ್ತಾರೆ. ಒಂದು 32 ಲಕ್ಷ ಜನರಿಗೆ ಕೆಲಸ ಸಿಗ್ಬೋದು ಈ ಸ್ಟಾರ್ಟಪ್ನಿಂದ. ನಾನು ಹೇಳ್ತೀನಿ ಅಂದರೆ, ನಿಮ್ಗೇನಾದರೂ ಆದರೆ ಸ್ವಲ್ಪ ಟೆಕ್ನಾಲಜಿ ಮಾಡಿಬಿಟ್ಟು ಸ್ವಲ್ಪ ಆಂಟರ್ಪ್ರಿನರ್ಸ್ ಆಗಿ, ಸ್ವಲ್ಪ ಸ್ಕಿಲ್ ಡೆವಲಪ್ಮೆಂಟ್ ಮಾಡಿ, ಸ್ವಲ್ಪ ಪ್ರೊಫೆಷನಲ್ಸ್ ಆಗಿ, ಒಳ್ಳೆ ಕೆಲಸ ಮಾಡಿ, ಅಂದರೆ ಆಂಟರ್ಪ್ರಿನರ್ಶಿಪ್ ಮಾಡಿದ್ರೂ ನೀವು ಕಾಲೇಜ್ ಆದಮೇಲೆ ಒಂದು 2-3 ವರ್ಷ ಮಾಡಿದ್ರೂ ನೀವು ಸಕ್ಸೀಡ್ ಆದರೂ ಪರವಾಗಿಲ್ಲ, ನೀವು ಫೇಲಿಯರ್ ಆದರೂ ಪರವಾಗಿಲ್ಲ. ಆ ಎಕ್ಸ್ಪೀರಿಯನ್ಸ್ ನಿಮ್ಗೇನಾದರೂ ಇದ್ದರೆ ನಿಮಗೆ ಭಾಳ ಒಳ್ಳೆಯದಾಗತ್ತೆ. ಮುಂದೆ ತನ ಹೇಳಿ ಮುಂದೆ ಹೋಗ್ಲಿಕ್ಕಾಗತ್ತೆ. ಎಸ್,
ಎಸ್ ವೀಕ್ಷಕರೇ, ನಾವು ಶ್ರೀ ಟಿ ವಿ ಮೋಹನ್ದಾಸ್ ಪೈಗಳೊಂದಿಗೆ ಮಾತಾಡ್ತಾ ಇದ್ವಿ. ಒಂದು ಚಿಕ್ಕ ವಿರಾಮವನ್ನು ತಗೊಳ್ಬೇಕಾಗಿದೆ. ವಿರಾಮದ ನಂತರ ಕೆಲವೊಂದು ಪ್ರಶ್ನೆಗಳು ಇನ್ನೂ ಬಾಕಿ ಇದೆ. ಒಂದು ಚಿಕ್ಕ ವಿರಾಮ. ಎಸ್ ವೀಕ್ಷಕರೇ, ವಿ ಐ ಪಿ ಲಾಂಚ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಮ್ಮೊಂದಿಗೆ ಮಾತಾಡ್ತಾ ಇದ್ರು ಪದ್ಮಶ್ರೀ ಟಿ ವಿ ಮೋಹನ್ದಾಸ್ ಪೈ ಅವರು. ಅವರು ಈಗಾಗಲೇ ಹಲವಾರು ವಿಚಾರಗಳಲ್ಲಿ ನಮ್ಮೊಂದಿಗೆ ಮಾತಾಡಿದ್ದಾರೆ. ಸರ್, ತಮ್ಮ ಹತ್ರ ಕೇಳಬೇಕು, ಇವತ್ತಿನ ದಿನ ತಾವು ಮಂಗಳೂರಿಗೆ ಬಂದಿದ್ದೀರಿ. ತಾವು ಮಂಗಳೂರಿಗೆ ಪ್ರಾಯಶಃ ಕಳೆದ 8-9 ವರ್ಷಗಳಿಂದ ಬರ್ತಾ ಇದ್ದೀರಿ, ನೋಡ್ತಾ ಇದ್ದೀರಿ. ಏನನ್ಸುತ್ತೆ ಸರ್, ಮಂಗಳೂರು ನೋಡಿದ್ರೆ ಯಾವ ರೀತಿ ಪ್ರಗತಿ ಮಾಡ್ತಾ ಇದೆ, ಯಾವ ರೀತಿ ಪ್ರಗತಿ ಮಾಡ್ಬೋದು? ನೋಡಿ, ನಾನು 1995 ಮಂಗಳೂರಿಗೆ ಬರ್ತಾ ಇದ್ದೀನಿ. ಅದಕ್ಕಿಂತ ಹಿಂದೆ ನಾನೇನೋ ವೆಕೇಷನ್ ಬರ್ತಾ ಇದ್ರೆ ನಮ್ಮ ಅಂಕಲ್ಗೆ ಸಿಕ್ಕಕ್ಕೆ ಬರ್ತಾ ಇದ್ವಿ. ಅವರು ಇಲ್ಲಿದ್ದರು, ಉಳ್ಳಾಲಲ್ಲಿದ್ದರು, ಬರ್ತಾ ಇದ್ದೆ ಎರಡು ವರ್ಷಕ್ಕೊಂದ್ಸಲಿ. 1995 ಇನ್ಫೋಸಿಸ್ ಸೆಟಪ್ ಮಾಡೋಕ್ಕೆ ಕನಕನಾಡಿಗೆ ಬಂದುಬಿಟ್ಟು ಒಂದು ಚಿಕ್ಕ ಆಫೀಸ್, 15,000 ಆಫೀಸ್ ತೊಗೊಂಡ್ಬಿಟ್ಟು ಅದೆಲ್ಲ ಮಾಡಿಬಿಟ್ಟು ನಾನು ದಿನಾಗಲೂ ವಾರಕ್ಕೊಂದ್ಸಲಿ CPC ಬಸ್ಸಲ್ಲಿ ಬಂದುಬಿಟ್ಟೆಲ್ಲ ಮಾಡ್ತಾ ಇದ್ವಿ, ಒಳ್ಳೆ ಕೆಲಸ ಮಾಡಿದ್ವಿ. ಆ ಬಿಲ್ಡಿಂಗಲ್ಲಿ 10 ನಮಗೆ ಪವರ್ ಸಿಕ್ಕಿಲ್ಲ, ಜನ್ರೇಟರ್ ಹಾಕಿದ್ವಿ. ಅದು ಮಣಿಪಾಲ್ ಒಂದು ಕ್ಯಾಂಪಸ್ ಇತ್ತು ಹಿಂದೆ, ಅಲ್ಲಿ ರಾಮದಾಸ್ ಪೈ ಅವರು ಸಾಹೇಬ್ ಕೇಳಿಬಿಟ್ಟು ಅವ್ರು ಪರ್ಮಿಷನ್ ಕೊಟ್ಬಿಟ್ಟು ಅಲ್ಲಿ ಸೆಗ್ಬಿಟ್ಟು ಭಾಳ ಕಷ್ಟ ಮಾಡಿದ್ವಿ. ಆಮೇಲೆ ಅದು ಕ್ಯಾಂಪಸ್ ಒಂದು ಬಿಲ್ಡಿಂಗ್ ತೊಗೊಂಡ್ವಿ, ಒಂದು ಒಳ್ಳೆ ಕ್ಯಾಂಪಸ್ ಮಾಡಿಬಿಟ್ಟು 500 ಕೋಟಿ ಏನೋ ಇನ್ವೆಸ್ಟ್ ಮಾಡಿದ್ದಾರೆ. ಒಂದು 3,000-3,500 ಜನರಿಗೆ ಕೆಲಸ ಬಂದಿದೆ. ಅಂದರೆ ನಾನು 1995 ಬರ್ತಾ ಇದ್ದೀನಿ. ಇವಾಗ ಒಂದು 7-8 ವರ್ಷ ಸ್ಕಾಲರ್ಶಿಪ್ ಎಲ್ಲ ಓಡಿಸ್ತಾ ಇದ್ದೀವಿ, ವರ್ಷಕ್ಕೆ 4 ಸಲ ಬರ್ತೀನಿ. ನನಗೆ ಮಂಗಳೂರು ಬಂದಾಗೆಲ್ಲ ನನಗೇನೋ ಒಂದು ಭಾಳ ಡಿಸಪಾಯಿಂಟ್ಮೆಂಟ್ ಆಗುತ್ತೆ. ಯಾಕಂದರೆ ಮಂಗಳೂರು ಒಂದು ಒಳ್ಳೆ ಎಜುಕೇಟೆಡ್ ಜಾಗ, ಮಂಗಳೂರು ಉಡುಪಿ ಸೌತ್ ಕೇಂದ್ರ ಡಿಸ್ಟ್ರಿಕ್ಟ್ ಎಜುಕೇಷನ್ ಸೆಂಟರು, ಭಾಳ ಜನ ಆಚೆಯಿಂದ ಬರ್ತಾರೆ, ಒಳ್ಳೆ ಎಜುಕೇಷನ್ ಇದೆ. ಆದರೆ ಇಂಡಸ್ಟ್ರೀಸ್ಗಳಿವೆ ಇಲ್ಲ. ಅಂದರೆ ಸೌತ್ ಕೇಂದ್ರ ಡಿಸ್ಟ್ರಿಕ್ಟ್ ಮಾರ್ಕೆಟಿಂಗ್ ಮಾಡೋಕ್ಕೆ ಯಾರೂ ಇಲ್ಲ. ನಾನು ಎಲ್ಲ MLSಗಳೇ ಮಾತಾಡಿದ್ದೀವಿ, ನೋಡಿ ನೀವು ಸರ್ವಿಸ್ ಇಂಡಸ್ಟ್ರಿ, ನಾನ್ ಪೊಲ್ಯೂಟಿಂಗ್ ಇಂಡಸ್ಟ್ರಿಲಿ ತೊಗೊಂಬರ್ಬೇಕು, ಸಾಫ್ಟ್ವೇರ್ ಇಂಡಸ್ಟ್ರಿಲಿ ತೊಗೊಂಬರ್ಬೇಕು, ಅದಕ್ಕೆ ಮಂಗಳೂರಿಗೆ ಮಾರ್ಕೆಟಿಂಗ್ ಮಾಡಬೇಕು, ನೀವು ಒಂದು ಟೀಮ್ ಮಾಡಬೇಕು. ನಾನು ವಿಷನ್ ಗ್ರೂಪ್ ಹೆಡ್ ಇದ್ದಾಗ, IT ವಿಷನ್ ಗ್ರೂಪ್ ಇದ್ದಾಗ ಎಲ್ಲರಿಗೂ ಒಟ್ಟಿಗೆ ಮಾಡಿಬಿಟ್ಟು ಒಂದು ಮಂಗಳೂರಿಗೆ ಒಂದು ವಿಷನ್ ಗ್ರೂಪ್ ಒಂದು ರಿಪೋರ್ಟ್ ಮಾಡಿದ್ವಿ. ನಾವೊಂದು 10 50,000 ಕೆಲಸ ಇಲ್ಲಿ ತೊಗೊಂಬರ್ಬೇಕು ಅಂತ ಅಲ್ಲಿ ಮಾಡಿದ್ವಿ. ಆಮೇಲೆ ಅದು ಸರ್ಕಾರ ಏನೂ ಮಾಡಿಲ್ಲ, ಅವ್ರು ಐ ಟಿ ಸೆಕ್ರೆಟರಿ ಆಗಿದ್ದಾರೆ, ಏನೂ ಇಂಟ್ರೆಸ್ಟ್ ತೊಗೊಂಡಿಲ್ಲ. ಇವಾಗಲೂ ಅಷ್ಟೇ, ನಾನು ಎಲ್ಲ ಬಂದ್ಬಿಟ್ಟು ಮಾತಾಡಿದ್ದೀನಿ, ಅದು ಎಲ್ಲ MLAಗಳು ಎಲ್ಲ MLCಗಳು ಎಷ್ಟು ಮಾತಾಡೋದು, ಹಾ ಅಂತಾರೆ, ಹೂ ಅಂತಾರೆ, ಮತ್ತೇನು ಮಾಡಲ್ಲ. ಅವರಿಗೆ ಮಂಗಳೂರು ಮಾರ್ಕೆಟ್ ಮಾಡಿಲ್ಲ ಆದರೆ, ಇಂಡಸ್ಟ್ರಿಗಳಿಗೆ ಹೋಗಿ ಸಿಕ್ಕೊಂಬಂದಿಲ್ಲ ಆದರೆ ಯಾರೂ ಬರಲ್ಲ. ಯಾರೂ ಬಂದಿಲ್ಲ ಆದರೆ ಇಲ್ಲಿ ಕೆಲಸ ಸಿಕ್ಕಲ್ಲ, ಒಳ್ಳೆ ಕೆಲಸ ಸಿಕ್ಕಲ್ಲ. ಒಳ್ಳೆ ಕೆಲಸ ಸಿಕ್ಕಿಲ್ಲ ಅಂದರೆ ಯಾರ್ಯಾರು ಯುವಕರು ಇದು ಎಜುಕೇಷನ್ ಆದಮೇಲೆ ಎಲ್ಲ ಆಚೆ ಹೋಗ್ತಾರೆ, ಇಲ್ಲ ಬೇರೆ ಕಡೆ ವರ್ಷಕ್ಕೆ ಏನೋ ಒಂದು 10,000-15,000 ಯುವಕರು ಮಂಗಳೂರಿಂದ ಆಚೆ ಹೋಗ್ಬಿಟ್ಟು ಬೇರೆ ಕಡೆ ಹೋಗ್ತಾ ಇದ್ದಾರೆ, ಬೇರೆ ಕಡೆ ಹೋಗಿ ಕೆಲಸ ಮಾಡಿದೆ ವಾಪಸ್ ಬರೋಲ್ಲ. ಅಂದರೆ ಇನ್ನೂ ಒಂದು 10 ಯಾರಿರ್ತಾರೆ ಮಂಗಳೂರು ಮತ್ತು ಉಡುಪಿ? ವೃದ್ಧರು ಮಾತ್ರ. ಯಾರು ಸೀನಿಯರ್ ಸಿಟಿಜನ್ ಇದ್ದಾರೋ ಅವರು, ತಾಯಿ ತಂದೆಗಳು, ನಮ್ಮ ಮಕ್ಕಳೆಲ್ಲ ಆಚೆ ಹೋಗಿದ್ದಾರೆ, ದಿನ ಆಗಲೂ ಒಂದು ಫೇಸ್ ಟೈಮಲ್ಲಿ ಮಾತಾಡಿಬಿಟ್ಟು ಏನಪ್ಪ ಹೆಂಗಿದೆ ಅಂತ ಕೇಳ್ತಾರೆ. ಮತ್ತು ಅವ್ರ ಮಕ್ಕಳು ಯಂಗ್ ಚಿಲ್ಡ್ರನ್ನು ಇರಲ್ಲ. ಈ ಥರ ಸ್ಥಿತಿ ಬರಬಾರ್ದು. ಯಾಕಂದರೆ ಮಂಗಳೂರು ಒಂದು ಒಳ್ಳೆ ಸಿಟಿ, ಒಳ್ಳೆ ಎಜುಕೇಷನ್ ಇದೆ, ಪಾಪ್ಯುಲೇಷನ್ ಒಳ್ಳೆ ಪಾಪ್ಯುಲೇಷನ್ಗಳಿವೆ, ಸ್ಕಿಲ್ಗಳಿವೆ, ಮಾರ್ಕೆಟ್ ಮಾಡಿಬಿಟ್ಟು ಜನರಿಗೆ ಕೊಡ್ಕೊಬೇಕು. ಮತ್ತು ಇವ್ರ ಎನ್ವೈರ್ಮೆಂಟ್ ಎಲ್ಲ ಇದಾರಲ್ಲ, ಅವರು ಜಾಸ್ತಿ ಮಾತಾಡ್ತಾರೆ, ಏನು ಮಾಡಿದ್ರು ಜಾಸ್ತಿ ಅಪೋಸ್ ಮಾಡಿದೆ ನೋಡಿದ್ದೀನಿ ನಾನು. ನಮಗೂ ಅಪೋಸ್ ಮಾಡಿದ್ರು ಅವಾಗ, ಈ ಥರ ಮಾಡಬಾರ್ದು, ಯಾಕೆ ಇಂಡಸ್ಟ್ರಿ ಬೇಕು ಅಂತ. ಇಂಡಸ್ಟ್ರಿ ಬಿಡಲ್ಲ, ಈ ಕೆಲಸ ಇಲ್ಲದ ಎಲ್ಲರೂ ಓಡೋಗ್ಬಿಡ್ತಾರೆ, ನಿಮ್ಮ ಮಕ್ಕಳೆಲ್ಲ ಯಾರೂ ಇರೋಲ್ಲ ಇಲ್ಲಿ. ಈ ಥರ ಸ್ಥಿತಿ ಆಗಿಬಿಟ್ರೆ ಎಕನಾಮಿಕ್ ಅಂತ ಏನಿದೆ ಇಲ್ಲಿ? ಇದೊಂದು ರಿಟೈರ್ಮೆಂಟ್ ಪ್ಯಾಲೆಸ್ ಆಗಿಬಿಡುತ್ತೆ ಅಷ್ಟೇ. ಸರಿ, ಅದಕ್ಕೆ ನಾನು ಎಲ್ಲರಿಗೂ ಪ್ರಾರ್ಥನೆ ಮಾಡ್ತೀನಿ ಅಂದರೆ, ನೀವೆಲ್ಲ ಒಟ್ಟಿಗಾಗ್ಬಿಟ್ಟು, ಯಾರು ಇಂಡಸ್ಟ್ರಿದಾರು ಇದೀವೋ, ನೀವ್ಯಾರು ಸೊಸೈಟಿ ಒಟ್ಟಿಗಾಗ್ಬಿಟ್ಟು ಒಂದು ಮಾರ್ಕೆಟಿಂಗ್ ಮಾಡಿ, ಮಂಗಳೂರಿಗೆ ಒಂದು ಮಾರ್ಕೆಟಿಂಗ್ ಕ್ಯಾಂಪೇನ್ ಮಾಡಿಬಿಟ್ಟು ಮಂಗಳೂರಿಗೆ ಒಂದು ಟೂರಿಸ್ಟ್ ಡೆಸ್ಟಿನೇಷನ್ ಮಾಡಬೇಕು. ನಾನು ಟೂರಿಸಮ್ ವಿಷನ್ ಗ್ರೂಪ್ ಇದ್ದಾಗ ಅದು ದೇಶಪಾಂಡೆ ಸಾಹೇಬ್ರಿಗೆ ಮಾತಾಡಿಬಿಟ್ಟು ಅದೊಂದು ಕೋಸ್ಟಲ್ ರೋಡು ತೊಗೊಂಬರಕ್ಕೆ ಟ್ರೈ ಮಾಡಿದ್ವಿ. ನಿಮ್ಮ ಭಾಳ ಒಳ್ಳೆ ಬೀಚ್ ಇದೆ, ಬೀಚ್ ಹೋಟೆಲ್ಸ್ಗಳಿಲ್ಲ ಇಲ್ವಾ? ಆಮೇಲೆ ಒಂದು ಕೋಸ್ಟಲ್ ಒಂದು ಸ್ಟಡಿ ಮಾಡಿದ್ದೀವಿ, ಏನು ಟೂರಿಸಮ್ ತೊಗೊಬೇಕಂತ. ಈ ಥರ ನೀವು ಟೂರಿಸಮ್ ಬೇಕು, ಎಕೋ ಟೂರಿಸಮ್ ಬೇಕು, ಇದು ನಿಮಗೆಲ್ಲ ಒಂದು ಸಾಫ್ಟ್ವೇರ್ ಇಂಡಸ್ಟ್ರಿ ಬೇಕು, ಸರ್ವಿಸ್ ಇಂಡಸ್ಟ್ರಿ ಬೇಕು, ಬ್ಯಾಂಕಿನ ಬ್ಯಾಕ್ ಆಫೀಸ್ ಬೇಕು, ಇದೆಲ್ಲ ಮಾಡಿಬಿಟ್ಟು ಇಲ್ಲಿ ಸ್ವಲ್ಪ ಎಂಪ್ಲಾಯ್ಮೆಂಟ್ ಜನ್ರೇಟ್ ಮಾಡಿಬಿಟ್ಟು ಯುವಕರಿಗೆ ಇಲ್ಲೇ ಇರೋದು ಒಂಥರ ಒಂದು ವೈಬ್ರೆಂಟ್ ಎಕಾನಮಿ ಮಾಡಿ ನಾನು ಪ್ರಾರ್ಥನೆ ಮಾಡ್ತೀನಿ. ಸರ್, ತಮ್ಮ ಪ್ರಕಾರ ಮಂಗಳೂರಿನ ಸ್ಟ್ರೆಂತ್ ಏನು? ಮಂಗಳೂರಿನ ಸ್ಟ್ರೆಂತು ಜನ, ಎಜುಕೇಷನ್ ಆ್ಯಟಿಟ್ಯೂಡ್, ಹಾರ್ಡ್ ವರ್ಕಿಂಗ್ ಆ್ಯಟಿಟ್ಯೂಡ್, ಜನ. ಮಂಗಳೂರಿನ ವೀಕ್ನೆಸ್ಸು ಲ್ಯಾಕ್ ಆಫ್ ಮಾರ್ಕೆಟಿಂಗ್, ಲ್ಯಾಕ್ ಆಫ್ ಕೇರ್, ಅದನಂತರ ಸ್ವಲ್ಪ ಜಾಸ್ತಿ ಗರ್ವ. ಹಾಂ, ನಮಗೆಲ್ಲ ಗೊತ್ತು, ಏನೋ ನಮ್ಗೆ ಈಗೋ ಏನೋ ಎಲ್ಲ ಗೊತ್ತು, ಹ್ಯುಮಿಲಿಟಿ ಕಪ್ಪ ಕಮ್ಮಿ, ಸ್ವಲ್ಪ ಈಗೋ ಎಲ್ಲರಿಗೂ ಗೊತ್ತು ಅಂತ. ಮತ್ತು ಇವರು ಮತ್ತು ನಮ್ಮ ಮಾರ್ಕೆಟಿಂಗ್ ಯಾಕೆ ಮಾಡಬೇಕು, ಸ್ವಲ್ಪ ಎನ್ವೈರ್ಮೆಂಟ್ ಸ್ವಲ್ಪ ಜಾಸ್ತಿ ಮಾತಾಡ್ತಾರೆ. ಎನ್ವೈರ್ಮೆಂಟ್ ಇಂಪಾರ್ಟೆಂಟು. ಅಂದರೆ ಯಾವ ಕೆಲಸ ಎನ್ವೈರ್ಮೆಂಟ್ ಫ್ರೆಂಡ್ಲಿ ಇದೆಯೋ,
ಅದು ಬರಬೇಕು. ಆ ರಿಫೈನರಿ ಬಂದ್ಬಿಟ್ಟು ನಿಮ್ಗೇನು ಜಾಸ್ತಿ ಇದು ಉದ್ದಾರ ಆಗಿಲ್ಲ, ಯಾಕಂದ್ರೆ 1,000 ಜನ 1,500 ಜನ ಕೆಲಸ ಸಿಕ್ಕಿದೆ ಅಷ್ಟೇ. ಸರ್ವಿಸ್ ಇಂಡಸ್ಟ್ರಿ ಬೇಕು, ರಿಫೈನರಿ ಬಂತು, ಒಂದು 15,000-20,000 crore ಇನ್ವೆಸ್ಟ್ ಆಗಿದೆ, ನಿಮ್ಗೇನು ಸಿಕ್ಕಿದೆ ಅಲ್ವಾ? ಅದಕ್ಕೆ ಸರ್ವಿಸ್ ಇಂಡಸ್ಟ್ರಿ ಬೇಕು, ಸರ್ವಿಸ್ ನೀವು ಮಾರ್ಕೆಟಿಂಗ್ ಮಾಡಬೇಕು. ಇವಾಗ ಯಾರಾದರೂ ವಿದೇಶದಿಂದ ಬಂದರೆ, ಭಾರತದಿಂದ ಬಂದರೆ, ಭಾರತದಲ್ಲಿ ಒಂದು 30 ಸಿಟಿಗಳಿವೆ, ವಿಶ್ವದಲ್ಲಿ ಒಂದು 100 ಸಿಟಿಗಳ ಇಲ್ಲಿ ಬೇಕಾದ್ರೆ ಹೋಗ್ಬೋದು, ಅವ್ರು ಇಲ್ಲಿ ಯಾಕೆ ಬರಬೇಕು? ಅದಕ್ಕೆ ನೀವು ಮಾರ್ಕೆಟಿಂಗ್ ಮಾಡಬೇಕು, ನೀವು ಮಾತಾಡಬೇಕು, ವೆಲ್ಕಮ್ ಮಾಡಬೇಕು, ಅವ್ರಿಗೆಲ್ಲ ಇಂಪಾರ್ಟೆನ್ಸ್ ಕೊಡಬೇಕು. ಕೊಟ್ಟಿಲ್ಲ ಅಂದರೆ ಏನೂ ಆಗಲ್ಲ, ಅದೇ ನಮಗೆ ಒಂಥರ ಇಲ್ಲಿ ಬಂದಾಗೆಲ್ಲ ಬೇಜಾರಾಗುತ್ತೆ. ಸರಿ ಸರ್, ತಮ್ಮ ಹತ್ರ ಒಂದು ಇನ್ನೊಂದು ಪ್ರಶ್ನೆ ಕೇಳಬೇಕು. ಇತ್ತೀಚೆಗೆ ತಾವು ಮತ್ತೊಂದು ವಿಚಾರಕ್ಕೋಸ್ಕರ ಪೇಪರ್ಗಳಲ್ಲಿ ಕಂಡುಕೊಂಡ್ರಿ, ಟಿಪ್ಪು ಜಯಂತಿ ಬಗ್ಗೆ ತಾವು ವಿರೋಧಿಸಿದ್ರಿ, ಈ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ? ನೋಡಿ, ಟಿಪ್ಪುದ ಹಿಸ್ಟ್ರಿ ಓದಿದ್ರೆ ಟಿಪ್ಪು ಒಬ್ಬ ಡೆಸ್ಪೋಟ್ ಆಗಿದ್ದ, ಡಿಕ್ಟೇಟರ್, ಡೆಸ್ಪಾಟ್, ಒಬ್ಬ ಕಿಲ್ಲರ್, ಬಹಳ ಜನ ಕುನಿ ಮಾಡಿದ್ದಾರೆ. ಇವಾಗ ನೋಡಿ, ಟಿಪ್ಪು ಅವರು ಮಂಗಳೂರಿಗೆ ಬಂದ್ಬಿಟ್ಟು ಒಂದು 20,000 ಜನ ರೋಮನ್ ಕ್ಯಾಥಲಿಕ್ಸ್ ಅವ್ರಿಗೆ ಕ್ಯಾಪ್ಚರ್ ಮಾಡಿಬಿಟ್ಟು ಸೆರಿಂಗಪಟ್ಟಣದಲ್ಲಿ ಮಾರ್ಚ್ ಮಾಡಿದ್ರು, ಲಟ್ಕೊಂಡು ಹೋಗ್ಬಿಟ್ಟು ಹಾಕಿದ್ರು, 10,000 ಜನ ವಾಪಸ್ ಬಂದರು. ಅದು ಹಿಸ್ಟ್ರಿ, ನೀವು ಯಾರೋ ವೆರಿಫೈ ಮಾಡ್ಬೋದು. ಮಂಗಳೂರಿಗೆಲ್ಲ ಬಂದ್ಬಿಟ್ಟು ಚರ್ಚಸ್ ಎಲ್ಲ ಹೊಡೆದಾಕಿದ್ರು, ನೀವು ನೋಡ್ಬೋದು. ಮಂಜೇಶ್ವರ ಗಿಂಜ್ವೇಶ್ವರಲ್ಲಿ ಸುಲ್ತಾನ್ ಬತ್ತಿರ ಹೋಗ್ಬಿಟ್ಟು ಕೊಂಕಣಿ ಮಾತಾಡೋ ಜನರಿಗೆಲ್ಲ ಅವರು ದೇವಾಲಯ ಎಲ್ಲ ಹೊಡೆದಾಕ್ಬಿಟ್ರು. ಅಲ್ಲಿ ಕೂರ್ಗಿಗೆ ಹೋಗ್ಬಿಟ್ಟು ಆ ಕೂರ್ಗಿಗಳಿಗೆ, ಕೊಡವಾಸ್ಗಳಿಗೆ ಎಲ್ಲರೂ ಕೂನಿ ಮಾಡಿದ್ರು. ಕೊಡವಾಗೆಲ್ಲ ಅವ್ರಿಗೆಲ್ಲ ತೊಗೊಂಡ್ಬಿಟ್ಟು ಬೇರೆ ಕಡೆ ಹಾಕ್ಬಿಟ್ಟು, ಬೇರೆ ಅವ್ರೆ ಮುಸಲ್ಮಾನಕ್ಕೆ ಬಂದ್ಬಿಟ್ಟು ಅಲ್ಲಿ ಹಾಕ್ಬಿಟ್ಟು ಭಾಳ ಹಿಂಸೆ ಮಾಡಿದ್ರು. ಇಸ್ಲಾಮಿಕ್ ಕೇಳಾಗೋಗ್ಬಿಟ್ಟು ಆ ನಾಯರ್ ಅವ್ರಿಗೆಲ್ಲ ಕೊಂದಿಬಿಟ್ಟು, ಅದು ಕ್ಯಾಲಿಕಟ್ ಕೊಂದಿಬಿಟ್ಟು ಎಲ್ಲರಿಗೂ ಮಾಡಿಬಿಟ್ಟು ಎಲ್ಲ ಮಾಡಿದ್ರು, ಬಾರ್ಬರಿಕ್ ಆಗಿದ್ರು ಅವರು. ಯಾಕಂದ್ರೆ ಸ್ವಲ್ಪ ಹಿಸ್ಟೋರಿಯನ್ಸ್ ಗುಲ್ಬರ್ಗಂದ ಸ್ವಲ್ಪ ಹಿಸ್ಟೋರಿಯನ್ ಬುಕ್ ಬರ್ತಾರೆ ಅಂದ್ರೆ, ಟಿಪ್ಪು ಒಬ್ಬ ಫ್ರೀಡಮ್ ಫೈಟರ್ ಇದ್ದ, ಟಿಪ್ಪು ಒಬ್ಬ ಸೆಕ್ಯುಲರ್ ಇದ್ದ ಅಂತ. ಫ್ರೀಡಮ್ ಫೈಟರ್ ಆಗೋದಕ್ಕೆ ದೇಶ ಇರಬೇಕು. 1799 ಫೋರ್ತ್ ಮೈಸೂರು ವಾರಲ್ಲಿ 1785 ಭಾರತ ದೇಶ ಅಂತ ಯಾರೂ ಗೊತ್ತೇ ಇಲ್ಲ, ಅಲ್ಲಿ ಏನೋ ಭಾರತ ದೇಶ ಇಲ್ಲಿಲ್ಲ. ಭಾರತದಲ್ಲಿ ಒಂದು 600 ಕಿಂಗ್ಡಮ್ಗಳಿದ್ದು, ಟಿಪ್ಪು ಫೈಟ್ ಮಾಡಿದ ಬ್ರಿಟಿಷ್ಗೆ ಅವ್ರ ಕಿಂಗ್ಡಮ್ ಕೋಸ, ಅವ್ರಿಗೋಸ್ಕರನೇ, ಬೇರೆ ಕೋಸ ಮಾಡಿಲ್ಲ. ಟಿಪ್ಪು ಮೇಲ್ಕೋಟೆ ಹೋಗ್ಬಿಟ್ಟು ಇದು ದಿವಾಲಿ ಟೈಮಲ್ಲಿ, ದೀಪಾವಳಿಯಲ್ಲಿ ಒಂದು 700 ಜನಕ್ಕೆ ಕೂನಿ ಮಾಡಿದ್ದಾರೆ. ಅದೆಲ್ಲ ಮೇಲ್ಕೋಟೆ ಅವ್ರಿಗೆಲ್ಲ ಗೊತ್ತು, ಅವ್ರಿಗೆ ಮೇಲ್ಕೋಟೆ ಪಕ್ಕದಲ್ಲಿ ಏನಾದ್ರು ಎಲ್ಲರಿಗೂ ಗೊತ್ತು ಅವ್ರಿಗೆ. ಅದು ಮಾಡಿದ್ದಾರೆ. ಅವ್ರು ಫ್ರೀಡಮ್ ಫೈಟರ್ ಅಲ್ಲ, ಅವ್ರು ಸೆಕ್ಯುಲರ್. ಯಾಕೆ ಆ ಶೃಂಗೇರಿ ದೇವಾಲಯದಲ್ಲಿ ಏನೋ ಸ್ವಲ್ಪ ಚಿನ್ನ ಕೊಟ್ಟರು, ಏನಾಗ ಕೊಟ್ಟರು, ಅದು ಕೊಟ್ಟಿದ್ದು 1785 ಆದಮೇಲೆ. ಅವರು ನಾಲ್ಕು ಸಲ ವಾರ್ ಮಾಡಿದ್ರು ಬ್ರಿಟಿಷ್ ಹತ್ರ, 2 ವಾರು ಗೆದ್ದಿದ್ರು, 3ನೇ ವಾರ ಸ್ವಲ್ಪ ವೀಕ್ ಆದರು, 2ನೇ ವಾರ ಆದಮೇಲೆ ಸ್ವಲ್ಪ ವೀಕ್ ಆದಮೇಲೆ ಅವಾಗ ಮಾಡಿದ್ದು. ಅಂದರೆ ಅವರು ಭಾಳ ಖೂನಿ, ಇಸ್ ಅ ಕಿಲ್ಲರ್, ಇಸ್ ಅ ಡೆಸ್ಪಾಟ್. ಅವರು ಒಳ್ಳೆಯವ್ರ ಜನರಲ್ಲ. ಇವಾಗ ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಈ ಮೈನಾರಿಟೀಸ್ಗಳು, ಕೊಂಕಣಿಗ ಭಾಷೆ ಮಾತಾಡೋರು, ಕೊಡವರು ಮಾತಾಡೋದು ಅಂತ ಆಯ್ತಾ, ಮತ್ತೆ ಇದು ಮಂಗಳೂರು ಕೃಷ್ಣ, ಇವೆಲ್ಲ ಮೈನಾರಿಟೀಸ್. ಇವರಿಗೆ ಅಪ್ರೆಸ್ ಮಾಡಿಬಿಟ್ಟು ಖೂನಿ ಮಾಡೋ ಮನ್ಷಿಂಗೆ ಟಿಪ್ಪು ಜಯಂತಿ ಮಾಡಬೇಕಂದ್ರೆ ಎಲ್ಲರಿಗೂ ಆಶೆ ಆಗುತ್ತೆ, ನಮ್ಗೆ ಭಾಳ ಬೇಜಾರಾಗುತ್ತೆ. ಸಿದ್ದರಾಮಯ್ಯವ್ರು ಹೆಂಗೆ ಮಾಡ್ಬೋದು ಅಂತ ಯಾರು ಹೇಳಿದ್ದಾರೆ ಅವ್ರಿಗೆ? ಇವರು ಫ್ರೀಡಮ್ ಫೈಟರು, ಇವ್ರು ಸೆಕ್ಯುಲರ್ ಅಂತ ಯಾರು ಸುಳ್ಳು ಹೇಳಿದ್ದಾರೆ? ಹಿಸ್ಟ್ರಿ ಓದಬೇಕು, ಹಿಸ್ಟ್ರಿ ಎಲ್ಲ ಇದೆ, ಬರೆದಿದ್ದಾರೆ. ಆಯಿತು, ಗೊತ್ತು ನಂಗೆ, ಇದು ಗೊತ್ತು. ಗಿರೀಶ್ ಕಾರ್ನಾಡ್ ಅವರು ಟಿಪ್ಪುನ ಕನಸು ಅಂತ ಏನೋ ಒಂದು ದೊಡ್ಡ ಬರೆದಾರೆ, ಅದೆಲ್ಲ ಹಿಸ್ಟ್ರಿ ಬಗ್ಗೆ ಎಲ್ಲ ಅಲ್ಲ, ಅದೊಂದು ಇಮ್ಯಾಜಿನೇಷನ್ ಅದು. ಮತ್ತು ಬೇರೆಯವರು ಯಾರೋ ಒಬ್ಬರು, ಶೇಖ್ ಕಲೀನ್ ಯಾರೋ ಒಬ್ಬರು ಒಂದು ಬುಕ್ ಬರೆದಿದ್ದಾರೆ, ಟಿಪ್ಪು ಒಬ್ಬ ಇವರು ಅಂತ, ಸೋಡ ಆಫ್ ಟಿಪ್ಪು ಸುಲ್ತಾನ್ ಅಂತ ಒಂದು ಬರೆದಿದ್ದಾರೆ. ಅದು ಹಿಸ್ಟ್ರಿ ಮೇಲೆ ಇಲ್ಲ, ಅದು ಹಿಸ್ಟ್ರಿ ಎಲ್ಲ ಓದಿ ನೀವು, ಎಲ್ಲರಿಗೂ ಗೊತ್ತು. ಕೊಕ್ಕಿರಿ ಹತ್ರ ಭಾಷೆಯಲ್ಲಿ ಮಾತಾಡಿರಿ, ಆ ರೋಮನ್ ಕ್ಯಾಲ್ಸ ಬಂದ್ಬಂದು ನೋಡಿ, ಮತ್ತು ಇವರು ಕೊಡವ ಹತ್ರ ಮಾತಾಡಿ, ಕೇಳಿ ಅವ್ರಿಗೆ. ಇದು ನಮ್ಮ ದೇಶ ರಾಜ್ಯ, ನಾವು ಸಿದ್ದರಾಮಯ್ಯ ಅವ್ರಿಗೆ ವೋಟ್ ಮಾಡಿದ್ದು. ಇದೆಲ್ಲ ಮಾಡಿಬಿಟ್ಟು ನಮಗೆ ಈ ಥರ ಮಾಡಿಬಿಟ್ರೆ ಒಂದು ಭಾಳ ನಮ್ಗೆ ಕಷ್ಟ ಆಯಿತು. ನಾವೇನು ಮಾಡಿದೆ ಅಂದರೆ ಹೇಳಿದ್ವಿ ಸಿದ್ದರಾಮಯ್ಯ ನೋಡಿ, ಕೃಷ್ಣರಾಜೇಂದ್ರ ಒಡೆಯರ್ ಅವರೇ ಮೈಸೂರಿನ ರಾಜಿಗೆ ಮುಂದೆ ತಂದಿದ್ದು. ನಮ್ದು ಸರ್ ಎಂ ಬಿ ವಿಶ್ವೇಶ್ವರ ಇದ್ದಾರೆ, ಭಾರತ ರತ್ನ, ಭಾರತ ಬಹಳ ದೊಡ್ಡ ಇಂಜಿನಿಯರು, ಅವ್ರಿಗೆ ಸ್ವಲ್ಪ ಜಯಂತಿ ಸೆಲಿಬ್ರೇಟ್ ಮಾಡಿ. ಸರ್ ಮಿರ್ಜಾ ಇಸ್ಮೇಲ್, ನೀವೇನೋ ಮುಸಲ್ಮಾನವ್ರಿಗೇನೋ ಪೀಸ್ ಮಾಡ್ಬೇಕಾದ್ರೆ, ಮೈನಾರಿಟಿ ಪೀಸಿಂಗ್ ಮಾಡ್ಬೇಕಾದ್ರೆ ಸರ್ ಮಿರ್ಜಾ ಇಸ್ಮೇಲ್ ಅವರು ದಿವಾನ್ ಆಗ್ಬಿಟ್ಟು ಬಹಳ ಕೆಲಸ ಮಾಡಿದೆ. ಒಳ್ಳೆಯವ್ರಿಗೆ ಮಾಡಿ, ಕೆಟ್ಟವ್ರಿಗೆ ಮಾಡಬೇಡಿ, ಒಳ್ಳೆಯವ್ರಿಗೆ ಅಬ್ದುಲ್ ಕಲಾಂ ಮಾಡಿ, ಒಳ್ಳೆಯವ್ರಿಗೆ ಮಾಡಿ. ಯಾರು ಬೇಕಾದ್ರೆ, ಯಾರು ಒಳ್ಳೆ ಕೆಲಸ ಮಾಡಿದರೋ ಕರ್ನಾಟಕದ, ಮೈಸೂರು ಕರ್ನಾಟಕದಲ್ಲಿ ಭಾಳ ಜನ ಒಳ್ಳೆ ಕೆಲಸ ಮಾಡಿದ್ದಾರೆ, ಅವ್ರ ಜಯಂತಿ ಮಾಡಿ, ಅವರೆಲ್ಲ ಮಾಡಿ. ನಮ್ಮ ರೋಲ್ ಮಾಡಲ್ ಆಗ್ತಾರೆ, ಟಿಪ್ಪು ನಮ್ಮ ರೋಲ್ ಮಾಡಲ್ ಅಲ್ಲ. ಆ ಥರ ಮಾಡಬೇಡಿ, ಹಿಂಸೆ ಮಾಡಬೇಡಿ ನಾವು ಪ್ರಾರ್ಥನೆ ಮಾಡಿದ್ವಿ. ಆದರೆ ಪೊಲಿಟಿಕಲ್ ಕಂಪಲ್ಷನ್ಸ್. ಮತ್ತು ಇನ್ನೊಂದೇನೆಂದರೆ ನೋಡಿ, ಕಾಂಗ್ರೆಸ್ ಪಾರ್ಟಿ ಮಾಡಿದ್ರೆ ಪರವಾಗಿಲ್ಲ, ಯಾಕಂದರೆ ಕಾಂಗ್ರೆಸ್ ಪಾರ್ಟಿ ಅವರು ಕಮ್ಯುನಲ್ ಪಾಲಿಟಿಕ್ಸ್ ಮಾಡ್ತಾರೆ. ಬಿ ಜೆ ಪಿ ಏನಾದರೂ ಮಾಡಿದ್ರೆ ಪರವಾಗಿಲ್ಲ, ಯಾಕಂದರೆ ಅವರು ಕಮ್ಯುನಲ್ ಪಾಲಿಟಿಕ್ಸ್ ಮಾಡ್ತಾರೆ. ಪೊಲಿಟಿಕಲ್ ಪಾರ್ಟಿದೆಲ್ಲ ಕಮ್ಯುನಲ್ ಪಾರ್ಟೀಸ್ ಮಾಡ್ತಾರೆ, ಯಾಕಂದರೆ ಓಟ್ ಬೇಕು. ಆದರೆ ಸರ್ಕಾರ ಮಾಡಬಾರ್ದು. ಸರ್ಕಾರ ಯಾರು, ಯಾವ ಪಾರ್ಟಿ ಸರ್ಕಾರ ಮಾಡ್ತಾರೋ ಅವರು ಕಾನ್ಸ್ಟಿಟ್ಯೂಷನ್ ಮೇಲೆ ರೂಲ್ ಮಾಡ್ತೀನಂತ ಒಂದು ಓತ್ ತಗೊಳ್ತಾರೆ. ಕಾನ್ಸ್ಟಿಟ್ಯೂಷನ್ ಮೇಲೆ ಮಾಡಿದ್ರೆ ಯಾವುದೋ ರಿಲಿಜಿಯಸ್ ಪಾರ್ಟಿ, ಯಾವುದೋ ಇದು ಕಮ್ಯುನಿಟಿ ಮೇಲೆ ಇದು ಮಾಡಬಾರ್ದು ಅಂತ ಕಾನ್ಸ್ಟಿಟ್ಯೂಷನ್ ಇದೆ. ಸರ್ಕಾರ ಮಾಡಬಾರ್ದು, ನೀವು ಮಾಡಿದ್ರೆ ಕಾಂಗ್ರೆಸ್ ಪಾರ್ಟಿಯಿಂದ ಮಾಡಿ ಪರವಾಗಿಲ್ಲ.
ನಾವು ಅದೇ ಹೇಳಿದ್ವಿ, ಕಾಂಗ್ರೆಸ್ ಪಾರ್ಟಿ ಮಾಡಿ ಯಾರು ಬೇಕಾದ್ರೆ ಮಾಡಿ, ಯಾರು ಅಬ್ಜೆಕ್ಟ್ ಮಾಡೋಕ್ಕಲ್ಲ. ಸರ್ಕಾರ ಮಾಡಿದ್ರೆ ನಾವೆಲ್ಲ ವೋಟ್ ಮಾಡಿದ್ದೀವಿ, ನಾವೆಲ್ಲ ಈ ರಾಜ್ಯದ ಸಿಟಿಸನ್ಸ್ಗಳು, ನಮಗೆ ಈ ಥರ ಹ್ಯುಮಿಲೇಟ್ ಮಾಡಬೇಡಿ, ನಮಗೆ ಈ ಥರ ಕಷ್ಟ ಇದು ದುಃಖ ಕೊಡಬೇಡಿ ಅಂತ ಪ್ರಾರ್ಥನೆ ಮಾಡಿದ್ವಿ. ಅದೇ ಸರ್ಕಾರ ಏನು ಮಾಡಲಿಲ್ಲ. ನಾವು ನೋಡಿ ಅದಕ್ಕೆ ಹೇಳ್ತೀನಿ ನೋಡಿ, ನಾವೆಲ್ಲ ಮೈನಾರಿಟೀಸ್ಗಳು, ನಮಗೇನು ವೋಟ್ ಇಲ್ಲ, ಪೊಲಿಟಿಕಲ್ ಪವರ್ ಇಲ್ಲ, ನಮ್ಮ ಸ್ಟೇಟಲ್ಲಿ ಯಾರು ಕೇಳಲ್ಲ, ನಮಗೇನು ಈ ಥರ ಸ್ಟೇಕೇ ಇಲ್ಲ. ಯಾಕಂದರೆ ನಾವು ಚಿಕ್ಕ ನಂಬರು, ಕರ್ನಾಟಕದಲ್ಲಿ 7 crore ಕನ್ನಡಿಗರಿದ್ದಾರೆ ಸಿಟಿಸನ್ಸು. ನಾವು ಮಂಗಳೂರು ಕ್ಯಾಥಲಿಕ್ಸ್ ಚಿಕ್ಕ ನಂಬರು, ಕೊಡವಾಗಳು ಚಿಕ್ಕ ನಂಬರು, ಕೊಂಕಣಿ ಮಾತ್ರ ಚಿಕ್ಕ ನಂಬರ್ಗಳು. ನಾವೆಲ್ಲ ಚಿಕ್ಕವರು, ಚಿಕ್ಕವ್ರಿಗೆ ಹಿಂಸೆ ಮಾಡಬೇಡಿ, ನಾವೆಲ್ಲ ಮೈನಾರಿಟೀಸ್. ಆರ್ಟಿಕಲ್ 29-30 ಕೊಂಕಣಿ ಭಾಷೆ ಮಾತಾಡೋರು, ಕ್ಯಾಥಲಿಕ್ಸು ಮತ್ತು ಕೊಡವರು ಎಲ್ಲ ಮೈನಾರಿಟೀಸು. ಮೈನಾರಿಟೀಸ್ ಒಪ್ರೆಸ್ ಮಾಡಬೇಡಿ, ಒಬ್ಬ ಮೈನಾರಿಟಿ ಫೇವರ್ ಮಾಡೋಕ್ಕೆ ಬೇರೆಗೆ ಒಪ್ರೆಸ್ ಮಾಡಬೇಡಿ. ಎಲ್ಲರಿಗೂ ಸ್ವಲ್ಪ ರೆಸ್ಪೆಕ್ಟ್ ಕೊಡಿ. ನಮ್ದು ಸ್ಟೇಟ್ ಇದು, ನಾವು ಇಲ್ಲಿ ಹುಟ್ಟಿದ್ದು, ನಮ್ಮ ಸ್ಟೇಟು, ನಮ್ಮ ಸ್ಟೇಟಲ್ಲಿ ನಮ್ಮ ಕಮ್ಯುನಿಟಿಗೆ ಹಿಂದೆ ಯಾರು ಹಿಂಸೆ ಮಾಡಿದಾರೋ ಅವ್ರಿಗೆ ನೀವು ಜಯಂತಿ ಮಾಡಿದ್ರೆ ನೀವು ಏನು ಜನರು ಅಂತ ನಾನು ಕೇಳ್ಬೇಕಂತ ಭಾಳ ದುಃಖ ಆಯ್ತು ಅಷ್ಟೇ. ಎಸ್ ಸರ್. ಸರ್, ಇನ್ನಷ್ಟು ಮಾತಾಡ್ಬೇಕು ತಮ್ಮ ಹತ್ರ, ಮತ್ತೊಂದು ವಿರಾಮ ತಗೊಳ್ಬೇಕಾಗಿದೆ. ಒಂದು ಚಿಕ್ಕ ವಿರಾಮದ ನಂತರ ಮತ್ತೊಮ್ಮೆ ಶ್ರೀ ಟಿವಿ ಮೋಹನ್ದಾಸ್ ಪೈಗಳೊಂದಿಗೆ ಮಾತಾಡೋಣ. ಎಸ್ ವೀಕ್ಷಕರೇ, ವಿರಾಮದ ನಂತರ ಪುನಮ್ಮೆ ಸ್ವಾಗತ. ನಮ್ಮೊಂದಿಗಿದ್ದಾರೆ ಶ್ರೀ ಟಿವಿ ಮೋಹನ್ದಾಸ್ ಪೈಗಳು. ಈಗಷ್ಟೇ ನಾವು ಅವ್ರ ಹತ್ರ ಮಾತಾಡ್ತಾ ಇದ್ವಿ, ಅವರು ಟಿಪ್ಪು ಜಯಂತಿ ಬಗ್ಗೆ ಮಾತಾಡಿದ್ರು. ಈಗ ಪುನಮ್ಮೆ ವಿಶ್ವ ಕೊಂಕಣಿ ಸೆಂಟರಿನ ಬಗ್ಗೆ ಮಾತಾಡಬೇಕಾಗಿದೆ. ಸರ್, ಸರ್, ತಮ್ಮದು ವಿಷನ್ TVM ಅಂತ ಒಂದು ದೇಹದೊಂದಿಗೆ ಈಗಾಗಲೇ ಹಲವಾರು ಕೊಂಕಣಿಗರು ಆ ಒಂದು ವಿಷನನ್ನು ಮುಟ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ವಿಷಮ್ TVM ಬಗ್ಗೆ ತಾವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ? ನೋಡಿ, ಒಂದು 7-8 ಹಿಂದೆ ನಾವೆಲ್ಲ ಒಟ್ಟಿಗೆ ಆಗಿಬಿಟ್ರು. ರಾಮದಾಸ್ ಕಾಮತ್ ಅವರು ಭಾಳ ದೊಡ್ಡವರು, ಭಾಳ ದಾನಿಗಳು, ಭಾಳ ಹೃದಯ ಭಾಳ ದೊಡ್ಡದಾಗಿದೆ. ಸೌತ್ ಕೇಂದ್ರ ಅವರು, ಅವ್ರು ನಮ್ಮ ಕೊಲೀಗಾಗಿದ್ದರು ಇನ್ಫೋಸಿಸಲ್ಲಿ, ಸೀನಿಯರ್ ಭಾಳ ದೊಡ್ಡವರು. ನಾವು ದಿನಾಗಲೂ ಅವ್ರು ಪೂಜೆ ಮಾಡ್ತೀವಿ, ಭಾಳ ಒಳ್ಳೆಯವರಂತ. ಅವ್ರ ಹೃದಯ ಭಾಳ ದೊಡ್ಡದಾಗಿದೆ. ಅವ್ರು ಬಂದು ಹೇಳಿದರು, ನೋಡಿ ನೀವೆಲ್ಲ ಬೇರೆ ಕಡೆ ಕೆಲಸ ಮಾಡಿದಿರಾ, ನಿಮ್ಮ ಕಮ್ಯುನಿಟಿಗೊಂದು ಕೆಲಸ ಮಾಡಬೇಕು ಅಂತ. ಅವತ್ತವರೆಗೂ 8 ನನಗೆ ಕಮ್ಯುನಿಟಿ ಏನು ಅಂತ ಒಂದು ಆಲೋಚನೆ ಜಾಸ್ತಿ ಇರಲಿಲ್ಲ. ನಾನೊಬ್ಬ ಭಾರತೀಯ, ನಾನೊಬ್ಬ ಕನ್ನಡಿಗ ಅಂತಲೇ ಇಷ್ಟು. ಆಮೇಲೆ ನಾನು ಆಲೋಚನೆ ಮಾಡಿದೆ, ಹೌದು ನಾನೊಬ್ಬ ಭಾರತೀಯ, ನಾನೊಬ್ಬ ಕನ್ನಡಿಗ, ನಾನೊಬ್ಬ ಬೆಂಗಳೂರಿನೂ, ಆದರೆ ನಾನು ಒಬ್ಬ ಕೊಂಕಣಿ. ಕೊಂಕಣಿ ಭಾಷೆನು ನನ್ನ ಭಾಷೆ, ನನ್ನ ಮುಂದೆನೂ ಹೋಗ್ಬೇಕು. ನಾನೊಬ್ಬ ಇಲ್ಲಿ ಹುಟ್ಟಿದ್ದವನು, ನಮ್ಮ ಕಮ್ಯುನಿಟಿಗೂ ನಾನು ಇಂಪ್ರೂವ್ ಮಾಡಬೇಕು, ಏನಾದರೂ ಮಾಡಬೇಕಂತ ಅವ್ರು ಹೇಳಿದ್ರು. ನನಗೆ ಆ ವಿಚಾರ ಸರಿ ಅಂತ ಏನೋ ಒಂದು ಆಲೋಚನೆ ಆಯಿತು. ಅದಕ್ಕೆ ನಾವು ಸಿಟ್ಬಿಟ್ಟು ಒಂದು ವಿಷನ್ ಡಾಕ್ಯುಮೆಂಟ್ ಮಾಡಿದ್ವಿ, 30 ಡಾಕ್ಯುಮೆಂಟ್ ಮಾಡಿದ್ವಿ. ಅದರಲ್ಲಿ ಸ್ಕಾಲರ್ಶಿಪ್ ಕೊಡಬೇಕು, ಕಲ್ಚರ್ಸ್ ಡೆವಲಪ್ಮೆಂಟ್ ಮಾಡಬೇಕು, ಲಿಟ್ರೇಚರ್ ಡೆವಲಪ್ಮೆಂಟ್ ಮಾಡಬೇಕು, ಸ್ವಲ್ಪ ಇನ್ಫ್ರಾಸ್ಟ್ರಕ್ಚರ್ ಮಾಡಬೇಕು, ಸ್ವಲ್ಪ ಬೇರೆ ಕಮ್ಯುನಿಟಿ ಕಾರ್ವಿ ಕೊಡ್ವಿ ಕಮ್ಯುನಿಟಿ ಸ್ವಲ್ಪ ಹೆಲ್ಪ್ ಮಾಡಬೇಕು. ಮತ್ತು ನಾವು ಆರ್ಟಿಕಲ್ 29-30 ಬಗ್ಗೆ ಮಾತಾಡಿಬಿಟ್ಟು ನಮ್ಮ ಕೊಂಕಣಿ ಭಾಷೆ ಮಾತಾಡೋರಿಗೆ ಭಾರತ ಸರ್ಕಾರದಿಂದ ಮತ್ತೆ ಕೇಂದ್ರ ಸರ್ಕಾರದಿಂದ ಏನೇನು ಬೆನಿಫಿಟ್ ಮೈನಾರಿಟೀಸ್ ಇದ್ದೋ ಅವರು ಕೊಡಬೇಕು. ಲಿಂಗ್ವಿಸ್ಟಿಕ್ ನೋಡಿ, ಆರ್ಟಿಕಲ್ 29-30 ನೋಡಿದ್ರೆ ಅದರಲ್ಲಿ 2 categories ಲಿಂಗ್ವಿಸ್ಟಿಕ್ ಮೈನಾರಿಟಿ, ರಿಲಿಜಿಯಸ್ ಮೈನಾರಿಟಿ. ಈಗ ರಿಲಿಜಿಯಸ್ ಮೈನಾರಿಟಿಗೆ ಪೊಲಿಟಿಕ್ಸ್ ಇಂದ ಎಲ್ಲರ ಬೆನಿಫಿಟ್ಸ್ ಕೊಡ್ತಾರೆ, ಅದು ಲಿಂಗ್ವಿಸ್ಟಿಕ್ ಮೈನಾರಿಟಿ ಕೊಡ್ತಾ ಇಲ್ಲ. ಅದಕ್ಕೆ ನಾವೊಂದು ಒಂದು PIL ಮಾಡಿಬಿಟ್ಟೇನೋ ಮಾಡ್ಬೇಕಂತ ಎಲ್ಲ ಆಲೋಚನೆ ಮಾಡ್ತೀವಿ. ಅದಕ್ಕೊಂದು ಸ್ವಲ್ಪ ಒಟ್ಟಿಗೆ ಮಾಡ್ತಾ ಇದ್ದೀವಿ ಇಲ್ಲಿ, ಏನಾದ್ರು ಒಳ್ಳೆ ಲಾಯರ್ ಬಂದೇ ಮಾಡಬೇಕು. ನಮಗೂ ಹಕ್ಕಿದೆ, ನಾವು ಟ್ಯಾಕ್ಸ್ ಪೇಯರ್ಸು, ಕಾನ್ಸ್ಟೆಂಟ್ ಬೇಕಾದ್ರೆ ನಮ್ಗೆ ಹಕ್ಕಿದೆ ನಮ್ಗೆ ಕೊಡಬೇಕು. ಮತ್ತು ಕೊಡಬೇಕಾದ್ರೆ ಯಾರು ನಮ್ಮ ಕಮ್ಯುನಿಟಿಲಿ ಬಡವರಿದ್ದಾರೆ ಅವ್ರಿಗೆ ಸಿಗಬೇಕು. ಈ ರೋಮನ್ ಕ್ಯಾಥಲಿಕ್ಸ್ ಅವ್ರಿಗೆ ರೀಜನ್ ಸಿಗುತ್ತೆ, ಕೊಡೋರಿಗೆ ಏನು ಸಿಕ್ಕಲ್ಲ, ಕೊಡವ ಅವರಿಗೆ ಅವ್ರಿಗೂ ಸಿಗಬೇಕು. ಯಾರು ಬಡವ್ರು, ಎಲ್ಲ ಕಮ್ಯುನಿಟಿ ಬಡವರಿದ್ದಾರೆ, ಬಡವರಿಗೆ ಹೆಲ್ಪ್ ಮಾಡಬೇಕು. ಯಾರು ಸ್ವಲ್ಪ ಒಳ್ಳೆ ಇದ್ದಾರೆ ಅವ್ರಿಗೇನೋ ಏನು ಬೇಡ, ಅವ್ರು ಟ್ಯಾಕ್ಸ್ ಕಟ್ತಾರೆ ಪರವಾಗಿಲ್ಲ, ನೀವು ಒಳ್ಳೇದಿರಿ ಅಂತ ಹೇಳ್ಬೇಕು. ಅದಕ್ಕೆ ಒಂದು 30 ಮಾಡಿಬಿಟ್ಟೆಲ್ಲ ಮಾಡ್ತಾ ಇದ್ದೀವಿ. ಅದು 30 ಏನೋ ಒಂದು 10-15 ಆಗಿದೆ, ಬೇರೆ ಪಾಯಿಂಟು ಮಾಡ್ತಾ ಇದ್ದೀವಿ. ಅಂದರೆ ಇವತ್ತು ಟಿ ವಿಮಲಾ ವಿಪಾಯಿ ಅವರು ಅವಾರ್ಡು, ಮತ್ತು ಬಸ್ತಿ ವಾಮನ್ಶನ ಅವರು ಅವಾರ್ಡ್ ಇದೆ. ಅಂದರೆ ಮತ್ತೆ ಇನ್ನೊಂದೇನೆಂದರೆ, ಎಲ್ಲ ಕೊಂಕಣಿ ಭಾಷೆ ಮಾತಾಡೋ ಇಕ್ಕಟ್ಟ ಮಾಡಿಬಿಟ್ಟು ಒಂದು ಒಳ್ಳೆ ಕಮಿಟಿ ಮಾಡಬೇಕು, ನಾವು ಒಟ್ಟಿಗಾಗಬೇಕು, ನಮ್ಮ ಕಮ್ಯುನಿಟಿ ಡೆವಲಪ್ ಮಾಡಬೇಕು ಅಂತ ಒಂದು ಮಿಷನ್ ಮಾಡಿದ್ದೀವಿ. ಸರ್, ಮತ್ತೊಂದು ಪ್ರಶ್ನೆ, ತಾವು ಈಗಾಗಲೇ ಮಾಧ್ಯಮ ಕ್ಷೇತ್ರಕ್ಕೂ ಕಾಲಿಡಬೇಕು ಅಂತ ಒಂದು ಆಲೋಚನೆ ಮಾಡಿದ್ದೀರಿ ಅಂತ ಯಾವುದೋ ಒಂದು ಬ್ಲಾಗಲ್ಲಿ ಓದಿದೆ. ಅರ್ನಬ್ ಗೋಸ್ವಾಮಿಯೊಂದಿಗೆ ತಮ್ಮದೊಂದು ಏನೋ ಒಂದು ಹೊಸ ವೆಂಚರ್ ಬರ್ತಾ ಇದೆ ಅಂತ, ಇದು ಸತ್ಯನಾ ಸರ್? ಅಲ್ಲ ನೋಡಿ, ಅರ್ನಬ್ ಗೋಸ್ವಾಮಿ ಅವರು ಭಾರತದಲ್ಲಿ ಭಾಳ ದೊಡ್ಡ ಆ್ಯಂಕರು. ಟೈಮ್ಸ್ ನಾವಲ್ಲಿ 2:00 to 9:00 ಬಾತ್, ಎಲ್ಲರೂ ಯಾರು ಇಂಗ್ಲೀಷ್ TV ನೋಡ್ತಾರೋ TV ಮುಂದೆ ಬಂದ್ಬಿಟ್ಟು ಎಲ್ಲರೂ ಒಂಥರ ಮಗ್ನರಾಗಿ ಒಂದು ಒಳ್ಳೆಯದೊಂದು ಎಂಜಾಯ್ಮೆಂಟ್ ಮಾಡ್ತಾರೆ. ಅವ್ರು ಸ್ವಲ್ಪ ಅಗ್ರೆಸಿವ್ ನೇಚರು. ಅವರು ನನಗೆ ಒಂದೊಂದ್ಸಲಿ ಕರೀತಾರೆ, ನಾನು ಏನೋ ಮಾತಾಡ್ತೀನಿ. ನನಗೇನು ಖುಷಿ ಅಂದರೆ 60 minutes
ಎರಡು ಮಿನಿಟ್ ನನಗೆ ಮಾತಾಡಕ್ ಬಿಡ್ತಾರೆ, ಬೇರೆ ಯಾರು ಬಿಡಲ್ಲ, ಎರಡು ಮಿನಿಟ್ ನಂಗೆ ಇಂಟರ್ ಮಾಡಲ್ಲ. ಏನೋ ಸ್ವಲ್ಪ ನಂತ ರೆಸ್ಪೆಕ್ಟ್ ಇದೆ. ನಾನು ಕೇಳಿದೆ ಅವರೇನೋ ಬಿಡ್ತಾ ಇದ್ದಾರೆ, ಅವರು ಬೇರೆ ಅವರೇ ಚಾನಲ್ ಮಾಡ್ತಾ ಏನೋ ನಾನು ವಿಷಯ ಕೇಳಿದೆ. ನಾನು ಎಲ್ಲರೂ ಜನರು ಹೇಳಿದ್ರು ನಾನೇನೋ ಇನ್ವೆಸ್ಟ್ ಮಾಡ್ತಾ ಇದ್ದೀನಂತ. ನಾವು ಇನ್ವೆಸ್ಟ್ ಮಾಡ್ತಾ ಇದ್ದೀವಿ, ನಾನ್ನೂರು ರಂಜನ್ ಇನ್ವೆಸ್ಟ್ ಮಾಡ್ತಾ ನೋಡಿದೀವಿ. ಅವ್ರೇನೋ ಜನರು ಮಾತಾಡ್ತಾರೆ, ನೋಡ್ಬೇಕು ಮಾಡಬೇಕು ಇಲ್ಲ ಅಂತ ನೋಡ್ಬೇಕು, ಆಲೋಚನೆ ಮಾಡಬೇಕು. ಇನ್ನು ಅದು ಪ್ರಾರಂಭ ಕ್ಷಣದಲ್ಲಿದೆ ಅಂತ. ಪ್ರಾರಂಭ ಅಲ್ಲ, ನಾವು ಇನ್ವೆಸ್ಟ್ ಮಾಡ್ತೀವೋ ಇಲ್ವೋ ಅಂತ ನಾವು ಡಿಸೈಡ್ ಮಾಡಬೇಕು. ಇನ್ನು ಡಿಸೈಡ್ ಟೈಮ್ ಇದೆ, ಏನು ನೋಡೋಣ. ಅವ್ರೇನೋ ಬಂದ್ಬಿಟ್ಟು ಕೇಳಿದ್ರೆ ನೋಡೋಣ. ಆ ಜನರಿ ಆ ಥರ ಜನರಿಗೆ ಎನ್ಕರೇಜ್ ಮಾಡಬೇಕು, ನಾವೆಲ್ಲ ಒಟ್ಟಿಗೆ ಆಗಬೇಕು. ಯಾಕಂದರೆ ಭಾರತದಲ್ಲಿ ಸ್ವಲ್ಪ ಈ ಥರ ಆ್ಯಂಕರ್ಸ್ ಇದ್ರೇ ಸ್ವಲ್ಪ ಒಳ್ಳೆ ಡಿಬೇಟು ಆಗುತ್ತೆ ಅಲ್ವಾ. ಡಿಬೇಟ್ ಆಗಿಬಿಟ್ಟು ಜಾಸ್ತಿ ಜನ ಬೇಕು. ಇವಾಗ ಏನಾಗಿದೆ ಭಾರತದಲ್ಲಿ, ಇದು ನಮ್ಮ ಮೀಡಿಯಾಗಳಲ್ಲಿ ಒಂದು ಚಿಕ್ಕ ಗ್ರೂಪ್ ಡೆಲ್ಲಿಲಿ ಇಕ್ಕಟ್ಟಾಗ್ಬಿಟ್ಟು ಅವರು ನಮ್ಮ ಬಗ್ಗೆ 229 crore ಜನರ ಬಗ್ಗೆ ನಮಗೆಲ್ಲ ಹೇಳ್ತಾ ಇದ್ರಿ ನಾವೇನು ಮಾಡ್ಬೇಕಂತ. ಅವ್ರೇನೋ ಒಂದು 1,000-5,000 ಜನ ಇರ್ಬೋದು, ಜೆ ಎನ್ ಯು ಜೆ ಎನ್ ಉಳಿದಾರೆ ಅಲ್ಲಿ ಟಿ ವಿ ಸ್ಟುಡಿಯೋಸ್ ಅಲ್ಲಿದ್ದಾರೆ. ಅವ್ರು ಬಂದುಬಿಟ್ಟು ನೀವೆಲ್ಲ ನಾವು ಹೇಳಿ ಕೇಳಬೇಕು, ಅದಕ್ಕೆ ಇಂಟಾಲರೆನ್ಸ್ ಡಿಬೇಟ್ ಮಾಡಿದ್ರು. ಮುಜಾಫರ್ ನಗರಲ್ಲಿ ಯಾವನೋ ಒಬ್ಬನಿಗೆ ಸ್ವಲ್ಪ ಒಂದು ಕ್ರೈಮ್ ಆಯಿತು, ಮರ್ಡರ್ ಆಯಿತು. ಆ ಮರ್ಡರ್ ಆದಮೇಲೆ ನಾವೆಲ್ಲರೂ ಇಂಟಾಲರೆಂಟ್ ಅಂದ್ಬಿಟ್ಟು ಅವ್ರು ನಮ್ಗೆ ಬ್ರ್ಯಾಕೆಟ್ ಮಾಡ್ತಾಯಿದ್ದಾರೆ, ಮತ್ತೆ ಇಂಟಾಲರೆಂಟ್ ಆಗ್ಬಿಟ್ಟು. ಮತ್ತೆ ಯಾರೋ ಒಬ್ಬ 45 ಜನ ಸ್ವಲ್ಪ ಅವಾರ್ಡ್ ವಾಪಸ್ ಕೊಟ್ಟರು, ಅವಾರ್ಡ್ ವಾಪಸ್ ಕೊಟ್ಟು ಅವೆಲ್ಲ ಇಂಟಾಲರೆಂಟ್. ಇವ್ರು ಯಾರು ನಮ್ಗೆ ಇಂಟಾಲರೆಂಟ್ ಹೇಳೋಕ್ಕೆ? ಒಂದು 5,000 ಜನ ಇರ್ಬೋದು ಡೆಲ್ಲಿಲಿ. ಡೆಲ್ಲಿಲಿರೋರು ಡೆಲ್ಲಿ ಭಾರತ ಅಲ್ಲ, ಖಂಡಿತ. ಡೆಲ್ಲಿ ಜನರಿಗೆ ನಮಗೆಲ್ಲ ನಮ್ಮ ಬಗ್ಗೆ ಮಾತಾಡೋಕ್ಕೆ ನಮಗೆ ರಿಪ್ರೆಸೆ ಮಾಡಿ ಅವ್ರಿಗೇನು ಹಕ್ಕಿಲ್ಲ. ಅವ್ರು ಬಂದ್ಬಿಟ್ಟು ಮೀಡಿಯಾಲೆಲ್ಲ ಮಾಡಿಬಿಟ್ಟು ಈ ಥರ ನೀವೆಲ್ಲ ಜನರಿಗೆ ಅಂತ ನಮಗೆಲ್ಲ ಕೆಟ್ಟಿಸ್ಕೊಟ್ಟಿದ್ದಾರೆ. ನಾನು ಲಂಡನ್ನಲ್ಲಿ ಒಂದು ಪ್ರಬೋಧನ ಈವೆಂಟ್ ಹೋಗಿದ್ವಿ, ಅಲ್ಲಿ ಯಾರೋ ಒಬ್ಬರು ಬ್ಯಾರನ್ನೆಸ್, ಒಳ್ಳೆ ದೊಡ್ಡ ಬ್ಯಾರನ್ನೆಸ್, 82 years ಸೀನಿಯರ್ ಬಂದ್ಬಿಟ್ಟು ಹಂಗೆ ಹೇಳಿದ್ರು, ನಾನು ಒಂದು ಲೆಟರ್ ಸೈನ್ ಮಾಡಿದ್ರಿ ಮೋಡಿಯ ಬಂದಾಗ ಇಂಡಿಯಾ ಇಸ್ ಬಿಕಮಿಂಗ್ ಇಂಟಾಲರೆಂಟ್ ಅಂತ. ನಾನು ಕೇಳಿದೆ ನೀವೆಲ್ಲ ಭಾರತದಲ್ಲಿ ಬಂದ್ಬಿಟ್ರೆ ನೋಡಿದ್ದೀರಾ? ಇಲ್ಲ. ನೀವು ಭಾರತ ಇಷ್ಟ ಇದೆಯಾ? ಭಾರತ ಭಾಳ ಇಷ್ಟ ಇದೆ, ಯಾಕೆ ಬರೀತೀರಾ? ನಾನು ಕೇಳಿದೆ ಇವರು ಅವಾರ್ಡ್ ವಾಪಸ್ಸಿಗೆ ಮಾಡ್ತಾರೆ. ನಾನು ಹೇಳಿದೆ ನಾನು ಭಾರತದಿಂದ ನಿನ್ನೆ ಬಂದೆ, ನಿನ್ನೆವರೆಗೂ ಏನು ಇಂಟಾಲರೆನ್ಸ್ ಇರಲಿಲ್ಲ. ಎಲ್ಲಿದೆ ಇಂಟಾಲರೆನ್ಸು? ಇವ್ರು 50 ಬಂದು ಏನೋ ಮಾಡಿದ್ರು. ಕರ್ನಾಟಕದ ಏನಂತ ಹಿಂಸೆ ಆಗಿದೆಯಾ? ಕೇರಳದ ಏನೋ ಹಿಂಸೆ ಆಗಿದೆಯಾ? ತಮಿಳ್ನಾಡಲ್ಲಿ ಆಗಿದೆಯಾ? ವೆಸ್ಟ್ ಬೆಂಗಾಲಲ್ಲಿ ಆಗಿದೆಯಾ? ಒರಿಸ್ಸಾಲ್ ಆಗಿದೆಯಾ? ಬೇರೆ ಕಡೆ ಆಗಿದೆಯಾ? ಎಲ್ಲಾಗಿದೆ. ಮುಜಾಫರ್ ನಗರಲ್ಲಿ ಏನೋ ಚಿಕ್ಕದಾಯಿತು, ಅದು ಬೇರೆ ಕಡೆ ಏನೂ ಆಗಿಲ್ವಲ್ಲ. ನಮಗೆ ಯಾಕೆ ಇದು ಕೆಸ್ಕೊತೀರ? ನಮ್ಮ ವಿಶ್ವದಲ್ಲೇ ಒಂದು ಕೆಟ್ಟ ಬಂದು ನಾವು ಇಂಟಾಲರೆಂಟು ನಾವು ಇದು ಅಂತ ನಮಗೆಲ್ಲ ಒಂದು ಸಲ ಶಾಕ್ ಆಗಿಬಿಟ್ಟು ಆಶ್ಚರ್ಯ ಆಯಿತು. ಅದಕ್ಕೆ ನಾನು ಭಾರತದಲ್ಲಿ ಬಂದಮೇಲೆ ಇದು ಅಪೋಸ್ ಮಾಡಬೇಕಂತ ಹೇಳ್ತೀನಿ. ಅದಕ್ಕೆ ನಮ್ಗೆಲ್ಲರಿಗೂ ನಂದು ಭಾರತಕ್ಕೆ ಹೇಳ್ತೀನಿ, ಇವರು ಡೆಲ್ಲಿ ಜನರು ನಮಗೆಲ್ಲ ಒಂದು ಕೆಟ್ಟ ಕಳಿಸ್ತಾರೆ. ಅವ್ರು ಮಾತಾಡೋದೇನೋ ನಮ್ಮೇಲೆ ಆಗ್ತಾ ಇದ್ದಾರೆ. ಭಾರತದಲ್ಲಿ 29 ಸ್ಟೇಟ್ಗಳಿವೆ. ಎಲ್ಲ ಸ್ಟೇಟು ಒಂದು ದೊಡ್ಡ ನೇಷನ್ ಥರ ಇದೆ. ಕರ್ನಾಟಕದಲ್ಲಿ 7 crore ಯುನೈಟೆಡ್ ಕಿಂಗ್ಡಮ್ಗೆ ಜಾಸ್ತಿ ಪಾಪ್ಯುಲೇಷನ್ ನಮ್ದಿದೆ. ಆ ಥರ ನಾವು ಕರ್ನಾಟಕ ಒಂದು ದೇಶ ಅಂದರೆ 29 countries. ಇವ್ರು ಯಾರೋ ಡೆಲ್ಲಿಗೆ ಕೂತ್ಕೊಂಡ್ಬಿಟ್ಟು ನಮ್ಮೆಲ್ಲ ಆರೋಪ ಆಗಿಬಿಟ್ಟು ನಾವೆಲ್ಲ ಇನ್ಟಾಲ್ಡ್ ಆಗಿಬಿಟ್ರು ಭಾರತ ಇನ್ಟಾಲ್ಡ್ ಅಂತ ಹೇಳೋಕ್ಕೆ ಅವ್ರಿಗೇನು ಹಕ್ಕಿಲ್ಲ. ಅದಕ್ಕೆ ನಾವೆಲ್ಲ ಅಪೋಸ್ ಮಾಡಬೇಕು. ಅಣ್ಣಾ ಗೋಸ್ವಾಮಿ ಬಾಂಬೆ ಇದ್ದಾಗ ಅವ್ರಿಗೆಲ್ಲ ಅಪೋಸ್ ಮಾಡ್ತಾಯಿದ್ರೆ, ಅವ್ರ ವ್ಯೂ ಬೇರೆ. ಅದೊಂದು ನ್ಯಾಷನಲ್ ವ್ಯೂ. ಅದಕ್ಕೆ ಅವರು ನನ್ನ ವಿಚಾರದಲ್ಲಿ ಒಂದು ದೊಡ್ಡ ಆ್ಯಂಕರ್ ಆಗಿದ್ದಾರೆ. ಬೇರೆಯವರೆಲ್ಲ ಅವ್ರದೇ ಒಂದು ಲೆಫ್ಟಿಸ್ಟ್ ವ್ಯೂ, ಜೆ ಎನ್ ಯು ಇದೆಲ್ಲ, ಜೆ ಎನ್ ಯು ಇದ್ದಾರೆ ರಾಜ್ಯದಲ್ಲ, ಅವರೆಲ್ಲ ನಮ್ಮ ಟ್ಯಾಕ್ಸ್ ಎಲ್ಲ ತೊಗೊಂಡ್ಬಿಟ್ಟು ಅವರು ಫ್ರೀ ಶಿಕ್ಷಣ ತೊಗೊಂಡ್ಬಿಟ್ಟು ನಮಗೆ ಬೈತಾರೆ. ಭಾರತ ಪಾಕಿಸ್ತಾನಕ್ಕೆ ನಮಗೆ ಬೈತಾರೆ. ಬುರ್ಹಾನ್ ಭಾಯಿಗೆಲ್ಲ ಅವರು ಅಫ್ಸಲ್ ಗುರು ಬುರ್ಹಾನ್ ಭಾಯಿ ಸಪೋರ್ಟ್ ಮಾಡ್ತಾರೆ, ಆ ಮಾವೋಯಿಸ್ಟ್ ಸಪೋರ್ಟ್ ಮಾಡ್ತಾರೆ, ಅಂದ್ ಭಾರತಕ್ಕೆ ತುಕಡೆ ಕರೆಂಗೆ ಅಂತ ಹೇಳ್ತಾರೆ. ನಮ್ಮ ದುಡ್ಡು ತೊಗೊಂಡ್ಬಿಟ್ಟು ಫ್ರೀ ಶಿಕ್ಷಣ ಮಾಡಿಬಿಟ್ಟು ಭಾರತದಾಗೆ ತುಕಡೆ ಮಾಡಿಸ್ಬೇಕು, ನಮಗೇನು ಕೋಪ ಬರಲ್ವಾ? ಇದು ದೇಶ ನಮ್ಮದು. ನಾವೆಲ್ಲ ಹುಟ್ಟುಬಿಟ್ಟು, ನಾವೆಲ್ಲ ಕಷ್ಟಪಟ್ಬಿಟ್ಟು, ನಾವೆಲ್ಲ ಟ್ಯಾಸ್ಕ್ ಬಿಟ್ಟು, ನಾವು ದಿನಾಗಲೂ ದೇಶ ಉದ್ಧಾರ ಆಗ್ಬಿಟ್ಟು ನಾವು ಪ್ರಾರ್ಥನೆ ಮಾಡ್ತೀವಿ. ಅವರೆಲ್ಲ ನಮ್ಮ ದುಡ್ಡು ತೊಗೊಂಡ್ಬಿಟ್ಟು ಫೀಸ್ ತೊಗೊಂಡ್ಬಿಟ್ಟು ನಮಗೆ ಬೈತಾ ಅಂತ ಏನು ಆಶ್ಚರ್ಯ ಇದು? ಅದಕ್ಕೆ ನಾವೆಲ್ಲ ಒಟ್ಟಿಗಾಗ್ಬಿಟ್ಟು ನಮ್ಮ ವ್ಯೂ ಏನಿದೆ ಅದು ಮಾತಾಡಬೇಕು. ಅದಕ್ಕೆ ಈ ಥರ ಆ್ಯಂಕರ್ಸ್ಗಳು ಬೇಕು ಅಂತ ಒಂದು ಒಳ್ಳೇದು ಬೇಕು. ನೀವು ಈ ಥರ ಡಿಬೇಟ್ ಮಾಡಬೇಕು. ಸರ್, ಕೊನೆಯ ಪ್ರಶ್ನೆ, ತಮ್ಮ ಕಲ್ಪನೆಯ ಭಾರತ ಇನ್ನು 5 years ಯಾವ ರೀತಿ ಕಾಣಲಿಕ್ಕೆ ಇಷ್ಟಪಡ್ತೀರಿ? ನೋಡಿ, ನನಗೆ ನಮ್ಮ ದೇಶ ಬಗ್ಗೆ ಒಂದು ಕನಸು ಇದೆ. ಈ ಕನಸು ಏನಂದರೆ, ನಮ್ಮ ದೇಶದಲ್ಲಿ ಎಲ್ಲ ಜನ ಯಾರು ನಾಗರಿಕ ಇದ್ದಾರೋ ಎಲ್ಲರಿಗೂ ಒಂದು ಮನೆ ಇರಬೇಕು. ಆ ಮನೆಯಲ್ಲಿ ಪವರ್ ಇರಬೇಕು, ಸ್ವಿಚ್ಚಲ್ಲಿ, ಆ ಟ್ಯಾಪಲ್ಲಿ ನೀರಿರಬೇಕು, ಒಂದು ಟಾಯ್ಲೆಟ್ ಇರಬೇಕು, ಒಂದು ರೋಡ್ ಇರಬೇಕು, ಊಟ ಮಾಡೋಕ್ಕೆ ಒಳ್ಳೆ ಊಟ ಮಾಡೋಕ್ಕೆ ಎಲ್ಲ ಥರನೂ ತಾಕತ್ತು ಇರಬೇಕು, ಅವ್ರ ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಸಿಗಬೇಕು, ಎಲ್ಲರಿಗೂ ಒಂದು ಕೆಲಸ ಗಿಲ್ಸ, ಒಂದು ಆರ್ಥಿಕ ಸ್ಥಿತಿ ಇಂಪ್ರೂವ್ ಮಾಡೋಕ್ಕೇನು ಅಪರ್ಚುನಿಟಿ ಬೇಕು. ಈ ಥರ ದೇಶ ಮಾಡಬೇಕು ಅಂತ ನಂಗೆ ಭಾಳ ಆಸೆ ಇದೆ. ಅದಕ್ಕೆ ನಾನು 20 years ಕೆಲಸ ಮಾಡ್ತಾ ಇದ್ದೀನಿ. ನಾ ಇನ್ನೂ ಒಂದು 10 years ನಾನು ಏನೋ ಕೆಲಸ ಮಾಡ್ಬೋದು. ನಂಗೆ ಯಾವಾಗವರೆಗೂ ತಾಕತ್ತಿದೆಯೋ
ನನ್ನ ದೇಶ ಇಂಪ್ರೂವ್ ಮಾಡಬೇಕು, ನಮ್ಮ ಸ್ಟೇಟ್ ಇಂಪ್ರೂವ್ ಮಾಡಬೇಕು, ನಮ್ಮ ಕರ್ನಾಟಕ ಇಂಪ್ರೂವ್ ಮಾಡಬೇಕು, ಬೆಂಗಳೂರು ಇಂಪ್ರೂವ್ ಮಾಡಬೇಕು, ಮಂಗಳೂರು ನಮ್ಮದು ವಿಶ್ವ ನಮ್ಮ ಕೊಂಕಣಿ ಕಮ್ ಇಂಪ್ರೂವ್ ಎಲ್ಲದಕ್ಕೂ ನಾನು ಕೆಲಸ ಮಾಡ್ತೀನಿ. ಅದೇ ನಂದು ಕನಸು, ಅದೇ ಕನಸು. ಆ ಕನಸು ನಂದು ಜೀವನದಲ್ಲಿ ಅದು ಆಗತ್ತೋ ಇಲ್ಲವೋ ಏನೋ ಗೊತ್ತಿಲ್ಲ, ಆದರೆ ನಾನು ದಿನಾಗಲೂ ಆ ಕನಸು ಬರೋಕ್ಕೆ ನಾನು ಕೆಲಸ ಮಾಡ್ತೀನಿ. ಎಸ್ ಎಸ್, ವೀಕ್ಷಕರೇ, ತಾವು ಕೇಳ್ತಾ ಇದ್ರಿ ಪದ್ಮಶ್ರೀ ಟಿ ವಿ ಮೋಹನ್ದಾಸ್ ಪೈಗಳಿಗೆ. ಅವರ ಕನಸು ನನಸಾಗಲಿ, ನಾವೆಲ್ಲ ಅವರ ಕನಸಿನ ಕಡೆ ತಮ್ಮ ಹೆಜ್ಜೆಯನ್ನು ಹಾಕೋಣ ಅಂತ ಹೇಳ್ತಾ ಇಷ್ಟುವರೆಗೆ ನೋಡ್ತಾ ಇದ್ರಿ ವಿ ಐ ಪಿ ಲಾಂಚ್ ಕಾರ್ಯಕ್ರಮ. ವಿ ಐ ಪಿ ಲಾಂಚಲ್ಲಿ ತಾವು ನೋಡ್ತಾ ಇದ್ರಿ ಟಿ ವಿ ಮೋಹನ್ದಾಸ್ ಪೈಗಳನ್ನು. ಧನ್ಯವಾದ.